press the bell icon on the YouTube app and never miss another update. Hello students, welcome to part 23 of chemical bonding. So in the previous class we had discussed regarding the few molecules with respect to their bond orders, and we can predict their magnetic nature, and we will came to know how to write their molecular orbital energy level diagrams. Okay, in the previous class we had gone through different examples, that is helium molecule, beryllium molecule we have discussed, followed by carbon molecule, followed by nitrogen molecule. All these examples were discussed and we will came to know their bond orders, we will came to know their bond strengths, followed by their magnetic properties. Okay, in this class we will have a continued session of the previous class, that is in this class we need to go through few more examples with regarding the MOT. Okay, so the next example, that is formation of O2 molecule, formation of a O2 molecule, oxygen molecule, in the kelthirni nimge example right, the bond order, bond length and magnetic properties of O2 molecule, write its energy level diagram. Okay, or write the energy level diagram for O2 molecule and predict its magnetic property anta kelbodu. Okay, eradu tara prashnegalanna kelbodu, and this is most important. Okay, oxygen molecule and nitrogen molecule, ivereddu molecule lu svalpa important irutte. Okay, ivugalanna svalpa careful aagi nodbeku. Okay, as usual, oxygen molecule, which is composed of two oxygen atoms, each oxygen atom is having atomic number 8. 8 atomic number is under configuration, it becomes 1s2, 2s2, followed by 2p4. Then another oxygen atom is also having same configuration, 1s2, followed by 2s2 and 2p4 it is. Here in total we are having how many electrons? Each oxygen atom is having 8 electrons, means O2 molecule which contains total how many electrons? 16 electrons. 16 electrons na hondirutte yake antandre ond oxygen atom 8 electron na hondide illi namge oxygen molecule irodrinda 2 electron sorry 2 atoms irutte, that is why this oxygen molecule in total it is having 16 electrons. 16 electrons anna hondide, 16 electron hondide andre nenpittukobeku neevu yav system anna follow maadbeku, greater than 14 electron system anna follow maadbeku and not less than or equal to 14 electron system we have to follow. This system, that is greater than 14 electron system. Okay, there is only one change between these two systems. Yavudadu change? Arrangement of 2 1 1 2, that means pi 2 px pi 2 py followed by sigma 2 pz. Avugala atomic orbital alli matra changes agutte arrangement, ulidiro ella sets common irutte. Okay, now now we want to write the electronic configuration of oxygen molecule. Oxygen molecule electronic configuration bariyana enagutte, sigma 1s. In total we need to distribute how many electrons? 16 electrons anna distribute maadbeku. Okay, sigma 1s, sigma star 1s, followed by sigma 2s less than sigma star 2s less than pi 2px is equal to pi 2py less than sigma 2pz. Sigma 2pz nodi eshtu aitu, 2 4 6 8 10 12 14 aitu. Then the last pi star 2px is equal to pi star 2py. Now fill the electrons. Okay, 2 4 6 8
10 12 14 now ivaga nodi 14 electrons already fill agide. We left with how many electrons here? We left with 2 electrons, and those 2 electrons are not directly substituted like this. This is wrong. ಯಾವುದೋ ಒಂದು ಮಾಲಿಕ್ಯುಲರ್ ಆರ್ಬಿಟಲ್ಗೆ ಎರಡು ಎಲೆಕ್ಟ್ರಾನ್ಸ್ ಅನ್ನು ಡಿಸ್ಟ್ರಿಬ್ಯೂಟ್ ಮಾಡುವಾಗಿಲ್ಲ. ಯಾಕೆಂದರೆ ಇಲ್ಲಿ ಹುಂಡ್ಸ್ ರೂಲ್ ಆಫ್ ಮ್ಯಾಕ್ಸಿಮಮ್ ಮಲ್ಟಿಪ್ಲಿಸಿಟಿ ವೈಲೇಟ್ ಆಗ್ತದೆ. ಓಕೆ, ಅದಕ್ಕೆ ನಾವೇನು ಮಾಡಬೇಕು ನೋಡಿ, ಇವು ಎರಡು ಪೈ ಸ್ಟಾರ್ ಟು ಪಿ ಎಕ್ಸ್ ಈಸ್ ಈಕ್ವಲ್ ಟು ಪೈ ಸ್ಟಾರ್ ಟು ಪಿ ವೈ ಅಂತ ಹೇಳಿದ್ದಾರೆ. ಅಂದರೆ ಬೋತ್ ದಿ ಮಾಲಿಕ್ಯುಲರ್ ಆರ್ಬಿಟಲ್ಸ್ ಆರ್ ಹ್ಯಾವಿಂಗ್ ಸೇಮ್ ಎನರ್ಜಿ. ಸೇಮ್ ಎನರ್ಜಿ ಇರ್ತಕ್ಕಂಥ ಆರ್ಬಿಟಲ್ಸ್ಗಳು ಬಂದಾಗ we have to distribute the electrons, we have to fill the same same molecular orbitals with the single electrons first. After that filling the single electrons only, we will move into pairing. ಇವುಗಳನ್ನ ಸಿಂಗಲ್ ಎಲೆಕ್ಟ್ರಾನ್ ಗೆ ಫಿಲ್ ಮಾಡಿದ ನಂತರನೇ ನಾವು ಪೇರಿಂಗಿಗೆ ಹೋಗಬೇಕು. ಓಕೆ, ದೆನ್ ಹೌ ಮೆನಿ ಎಲೆಕ್ಟ್ರಾನ್ಸ್ ದಟ್ ವಿ ಆರ್ ಲೆಫ್ಟ್ ವಿತ್? ವಿ ಆರ್ ಲೆಫ್ಟ್ ವಿತ್ 2 ಎಲೆಕ್ಟ್ರಾನ್ಸ್. ಸೊ ಈಚ್ ಮಾಲಿಕ್ಯುಲರ್ ಆರ್ಬಿಟಲ್ ಈಸ್ ಟೇಕಿಂಗ್ ಸಿಂಗಲ್ ಸಿಂಗಲ್ ಎಲೆಕ್ಟ್ರಾನ್. ಅರ್ಥ ಆಯ್ತಾನಪ್ಪ? ಎರಡು ಮಾಲಿಕ್ಯುಲರ್ ಆರ್ಬಿಟಲ್ಗೆ ಒಂದು ಎಲೆಕ್ಟ್ರಾನನ್ನು ಕೊಡಬೇಕು. ಒಂದೇ ಆಟಮಿಕ್ ಮಾಲಿಕ್ಯುಲರ್ ಆರ್ಬಿಟಲ್ಗೆ ಎರಡು ಎಲೆಕ್ಟ್ರಾನ್ಸನ್ನು ಕೊಡೋ ಹಾಗಿಲ್ಲ, ರೂಲ್ಸ್ ವೈಲೇಟ್ ಆಗುತ್ತೆ. ಓಕೆ, ದಿಸ್ ಇಸ್ ರಿಗಾರ್ಡಿಂಗ್ ದಿ ಎನರ್ಜಿ ಆರ್ಡರ್ ಆಫ್ ಮಾಲಿಕ್ಯುಲ್ಸ್ ಆಕ್ಸಿಜನ್ ಮಾಲಿಕ್ಯೂಲ್. ಓಕೆ, ಬೈ ಯೂಸಿಂಗ್ ದಿಸ್ ವಿ ಕ್ಯಾನ್ ಕ್ಯಾಲ್ಕುಲೇಟ್ ದ ಬಾಂಡ್ ಆರ್ಡರ್. ವಿ ಕ್ಯಾನ್ ಕ್ಯಾಲ್ಕುಲೇಟ್ ದ ಬಾಂಡ್ ಆರ್ಡರ್, ದಟ್ ಈಸ್ ಹಾಫ್ ಇಂಟು NB minus NA. Okay, that is equal to half into, count the number of electrons in bonding. Nodi 2, 4, 6, 8, 10. Nodi yava orbital gala nadve mele star illa, avu BMOs agirutte. Yavu gala mele star ide, avu gala ABMOs agirutte. Then put gold. Okay, illi 2, 4, 6, 8, plus 2, 10. ಅಂದರೆ ಬಾಂಡಿಂಗ್ ಮಾಲಿಕ್ಯುಲರ್ ಆರ್ಬಿಟಲಲ್ಲಿ 10 ಎಲೆಕ್ಟ್ರಾನ್ಸ್ ಇದೆ ಮೈನಸ್. ವಾಟ್ ಅಬೌಟ್ ಆ್ಯಂಟಿ ಬಾಂಡಿಂಗ್? 2, 4, 5, 6. ಹೌದಲ್ವಾ? 2, 4, ಇವೆರಡು ಸೇರಿ 6. 10 ಮೈನಸ್ 6 ಎಷ್ಟಾಯಿತು? 4/2 ಆಯಿತು. ಬಾಂಡ್ ಆರ್ಡರ್ ಇನ್ ಆಕ್ಸಿಜನ್ ಮಾಲಿಕ್ಯೂಲ್, ಬಾಂಡ್ ಆರ್ಡರ್ ಇನ್ ಆಕ್ಸಿಜನ್ ಮಾಲಿಕ್ಯೂಲ್ ಈಸ್ 2. ಅಂದರೆ ಎರಡು ಆಕ್ಸಿಜನ್ ಆಟಮ್ಗಳ ನಡುವೆ ಎರಡು ಬಾಂಡ್ಸ್ ಇರುತ್ತೆ ಅಂತ, ಎರಡು ಕೋವಲೆಂಟ್ ಬಾಂಡ್ಸ್ ಇರುತ್ತೆ ಅಂತ ಅರ್ಥ. ಓಕೆನಾ? ಬಾಂಡ್ ಆರ್ಡರ್ ಈಸ್ 2. ಎನ್ ಬಿ ವ್ಯಾಲ್ಯೂ ಎನ್ ಎಗಿಂತ ಜಾಸ್ತಿ ಇದೆ ಅಂದಮೇಲೆ ಬಾಂಡ್ ಆರ್ಡರ್ ಪಾಸಿಟಿವ್ ಬರುತ್ತೆ. ಬಾಂಡ್ ಆರ್ಡರ್ ಪಾಸಿಟಿವ್ ಬಂದರೆ ಆ ಮಾಲಿಕ್ಯೂಲ್ ಏನಾಗಿರುತ್ತೆ? ಸ್ಟೇಬಲ್ಲಾ? ಲೆಸ್ ಸ್ಟೇಬಲ್ಲಾ? ದಟ್ ಈಸ್ ಮೋರ್ ಸ್ಟೇಬಲ್. ಓಕೆ, ಇಫ್ NA ಈಸ್ ಗ್ರೇಟರ್ ದೆನ್ NB ಆಗಿದ್ದರೆ ಬಾಂಡ್ ಆರ್ಡರ್ ನೆಗೆಟಿವ್ ಬರ್ತಾ ಇತ್ತು, ಆಗ ಮಾಲಿಕ್ಯೂಲ್ ಅನ್ಸ್ಟೇಬಲ್ ಆಗ್ತಾ ಇತ್ತು. ಓಕೆ, ಬಟ್ ಹಿಯರ್ ವಿ ಹ್ಯಾವ್ ಗಾಟ್ ಪಾಸಿಟಿವ್ ಬಾಂಡ್ ಆರ್ಡರ್, ದಟ್ ಈಸ್ ವೈ ದ ಮಾಲಿಕ್ಯೂಲ್ ಈಸ್ ಮೋರ್ ಸ್ಟೇಬಲ್. ಓಕೆ, ದೆನ್ ಇಲ್ಲಿ ಬನ್ನಿ, ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಈಸ್ ಟು ಮೆನ್ಷನ್ ಇಟ್ಸ್ ಪ್ರಾಪರ್ಟಿ, ದಟ್ ಈಸ್ ಮ್ಯಾಗ್ನೆಟಿಕ್ ಪ್ರಾಪರ್ಟಿ. ಓಕೆ, ವೆದರ್ ದಿಸ್ ಇಸ್ ಪ್ಯಾರಾಮ್ಯಾಗ್ನೆಟಿಕ್ ಆರ್ ಡಯಾಮ್ಯಾಗ್ನೆಟಿಕ್. ನಾನು ಆವಾಗಲಿಂದ ಹೇಳ್ತಾ ಇದ್ದೀನಿ, ಯಾವ ಮಾಲಿಕ್ಯುಲರ್ ಆರ್ಬಿಟಲ್ ಸ್ಟ್ರಕ್ಚರಲ್ಲಿ ಅನ್ಪೇರ್ಡ್ ಎಲೆಕ್ಟ್ರಾನನ್ನು ಹೊಂದಿರುತ್ತೆ ದಟ್ ಮಾಲಿಕ್ಯೂಲ್ ವಿಲ್ ಬಿ ಎಕ್ಸಿಬಿಟ್ಸ್ ಪ್ಯಾರಾಮ್ಯಾಗ್ನೆಟಿಕ್ ಬಿಹೇವಿಯರ್ ಅಂತ. ನೌ ಅಬ್ಸರ್ವ್ ದಿ ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಹಿಯರ್. 2 2 2 2 2 2 ಅಗೈನ್ 2, ಆಲ್ ಆರ್ ಫಿಲ್ಡ್ ವಿತ್ 2 ಎಲೆಕ್ಟ್ರಾನ್ಸ್, ಬಟ್ ದ ಲಾಸ್ಟ್ ಮಾಲಿಕ್ಯುಲರ್ ಆರ್ಬಿಟಲ್ಸ್ ಆರ್ ಲೆಫ್ಟ್ ವಿತ್ ಸಿಂಗಲ್ ಸಿಂಗಲ್ ಎಲೆಕ್ಟ್ರಾನ್. ಎಟ್ ದಿಸ್ ಸ್ಟೇಜ್ ವಿ ಹ್ಯಾವ್ ಫೈಂಡ್ ದಿ ಅನ್ಪೇರ್ಡ್ ಎಲೆಕ್ಟ್ರಾನ್. ಅನ್ಪೇರ್ಡ್ ಎಲೆಕ್ಟ್ರಾನ್ ಬಂದಿರೋದ್ರಿಂದ ಇಟ್ ಈಸ್ ಪ್ಯೂರ್ಲಿ ಪ್ಯಾರಾಮ್ಯಾಗ್ನೆಟಿಕ್ ಇನ್ ನೇಚರ್. ಇದೇ ಕಾನ್ಸೆಪ್ಟನ್ನು VBTಯಲ್ಲಿ ಆಕ್ಸಿಜನ್ ಮಾಲಿಕ್ಯೂಲು ಡಯಾಮ್ಯಾಗ್ನೆಟಿಕ್ ಅಂತ ಎಕ್ಸ್ಪ್ಲೈನ್ ಮಾಡಿರ್ತಾರೆ. ದಟ್ ಈಸ್ ದಿ ಡ್ರಾಬ್ಯಾಕ್ ಆಫ್ VBT. ಬಟ್ ಹಿಯರ್ ಅಕಾರ್ಡಿಂಗ್ ಟು ದಿಸ್ ಪ್ರೆಸೆನ್ಸ್ ಆಫ್ ಅನ್ಪೇರ್ಡ್ ಎಲೆಕ್ಟ್ರಾನ್ಸ್, ಆಕ್ಸಿಜನ್ ಮಾಲಿಕ್ಯೂಲ್ ಈಸ್ ಅ ಪ್ಯಾರಾಮ್ಯಾಗ್ನೆಟಿಕ್ ಇನ್ ನೇಚರ್ ಆ್ಯಂಡ್ ನಾಟ್ ಡಯಾಮ್ಯಾಗ್ನೆಟಿಕ್, ಸಿನ್ಸ್ ಇಟ್ ಹ್ಯಾಸ್ ಅನ್ಪೇರ್ಡ್ ಎಲೆಕ್ಟ್ರಾನ್ಸ್. ಸಿನ್ಸ್ ಇಟ್ ಹ್ಯಾಸ್ ಅನ್ಪೇರ್ಡ್ ಎಲೆಕ್ಟ್ರಾನ್ಸ್,
O2 molecule is O2 molecule is paramagnetic in nature. It is most important today. Since the presence of unpaired electrons, O2 molecule is paramagnetic in nature. Okay, this is regarding the calculation of bond order and the prediction of its magnetic behavior. Okay, next we will move on to molecular orbital energy level diagram of O2 molecule. ಆಕ್ಸಿಜನ್ ಮಾಲಿಕ್ಯೂಲ್ ನೋಡಿ, ಇಲ್ಲಿ ನೀವು ಕೇರ್ಫುಲ್ ಆಗಿರಬೇಕು. ಯಾಕೆ ಅಂದರೆ, ಸೊ ಇನ್ ಕೇಸ್ ಆಫ್ 14 ಎಲೆಕ್ಟ್ರಾನ್ ಸಿಸ್ಟಮ್, ಸೊ ಇನ್ ಕೇಸ್ ಆಫ್ 14 ಎಲೆಕ್ಟ್ರಾನ್ ಸಿಸ್ಟಮ್, ಗ್ರೇಟರ್ ದೆನ್ 14 ಎಲೆಕ್ಟ್ರಾನ್ ಸಿಸ್ಟಮ್, ಯು ಹ್ಯಾವ್ ಟು ಫಾಲೋ ದಿಸ್ ಸಿಸ್ಟಮ್. ಐ ಆಮ್ ಸಾರಿ, 1, 2, 2, 1. ಹಿಯರ್ ದ ಎನರ್ಜಿ ಆಫ್ ಸಿಗ್ಮಾ 2pz ಈಸ್ ಗ್ರೇಟರ್ ದೆನ್ ದಿಸ್, ಸೊ ವಿ ಹ್ಯಾವ್ ಟು ಶಿಫ್ಟ್ ದಿಸ್ ಟು ಹಿಯರ್. ದಟ್ ಮೀನ್ಸ್ ಸಿಗ್ಮಾ 2pz ಈಸ್ ಲೆಸ್ ದೆನ್ ಪೈ 2px ಈಸ್ ಈಕ್ವಲ್ ಟು ಪೈ 2py, ಲೈಕ್ ದಿಸ್. ಓಕೆ, ನೋ ಪ್ರಾಬ್ಲಮ್. ದೆನ್ ಇನ್ ಕೇಸ್ ಆಫ್ ವೈಲ್ ರೈಟಿಂಗ್ ದಿ ಮಾಲಿಕ್ಯುಲರ್ ಆರ್ಬಿಟಲ್ ಎನರ್ಜಿ ಲೆವೆಲ್ ಡಯಾಗ್ರಾಮ್, ಹಿಯರ್ ಆಲ್ಸೋ ಸಿಗ್ಮಾ 1s ಫಾಲೋಡ್ ಬೈ ಸಿಗ್ಮಾ ಸ್ಟಾರ್ 1s, sigma 2s followed by sigma star 2s, up to this it is common. Okay, followed by sigma 2pz molecular orbital energy is less than pi 2px and pi 2py. Avadalva yav system idu 1 2 2 1 alva, adakke nave en madbekiga sigma 2pz anna ill baridideve. This is sigma 2pz followed by pi 2px and pi 2py. Sigma 2pz energy is less than that of the molecular orbitals pi 2px and pi 2py. That is why it is placed before the pi 2px and pi 2py. Pi 2px and pi 2py ginta munche bardidivi yakandre adra energy ee molecular orbitals ginta kadime irutte. Adakke illi small changes anna navu maadkobeku. ಎರಡೂ ಮಾಲಿಕ್ಯುಲರ್ ಆರ್ಬಿಟಲ್ ಡಯಾಗ್ರಾಮ್ಸು ಕಾಮನ್ ಇರುತ್ತೆ, ಆದರೆ ಇವುಗಳ ಪೊಸಿಷನ್ನಲ್ಲಿ ಮಾತ್ರ ಚೇಂಜಸ್ ಆಗುತ್ತೆ. ಇದನ್ನು ಸ್ವಲ್ಪ ನಾವು ಅಬ್ಸರ್ವ್ ಮಾಡಬೇಕು. ಓಕೆ, ದೆನ್ ನಾವು ಟು ಫಿಲ್ ದಿ ಎಲೆಕ್ಟ್ರಾನ್ಸ್ ಇನ್ ಟು ದಿಸ್ ಮಾಲಿಕ್ಯುಲರ್ ಆರ್ಬಿಟಲ್ ಡಯಾಗ್ರಾಮ್ ಯಾವ ಥರ ಫಿಲ್ ಮಾಡಬೇಕು ನೋಡಿ. ಸಿಗ್ಮಾ 1s, ಸಿಗ್ಮಾ 1sಲ್ಲಿ ಎಲೆಕ್ಟ್ರಾನ್ಸ್ ಎಷ್ಟಿದೆ? 2 ಎಲೆಕ್ಟ್ರಾನ್ಸ್ ಫಿಲ್ ಆಗಿದೆ. ಓಕೆ, ಸಿಗ್ಮಾ ಸ್ಟಾರ್ 1s, sigma star 1s 2 electrons it is filled. Sigma 2s, sigma 2s it is filled with 2 electrons, followed by sigma star 2s it is filled with 2 electrons, it is filled. Okay, followed by nodi pi sigma 2pz 2 electrons, pi 2px pi 2py 2 electrons. Sigma 2pz ge est electron haktivi? 2 electrons. Pi 2px, pi 2py, 2 electrons. And pi star 2px carries a single electron, pi star 2py carries a single electron. ಇಷ್ಟೇನೆ. ಫಸ್ಟ್ ನಾವು ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಅನ್ನು ಬರ್ಕೋಬೇಕು. ಅದರ ಆಧಾರದ ಮೇಲೆ ಆಸ್ ಇಟ್ ಈಸ್ ಇವುಗಳಿಗೆ ಎಲೆಕ್ಟ್ರಾನ್ಸ್ ಅನ್ನು ಫಿಲ್ ಮಾಡ್ತಾ ಹೋಗಬೇಕು. ಇಲ್ಲಿ ಅನ್ಪೇರ್ಡ್ ಎಲೆಕ್ಟ್ರಾನ್ಸ್ ಉಳ್ಕೊಂಡಿದೆ, ಅದಕ್ಕೆ ಈ ಡಯಾಗ್ರಾಮಲ್ಲೂ ಕೂಡ ಅನ್ಪೇರ್ಡ್ ಎಲೆಕ್ಟ್ರಾನ್ ಉಳ್ಕೊಂಡಿದೆ. ಆ್ಯಂಡ್ ದ್ಯಾಟ್ ಈಸ್ ರೆಸ್ಪಾನ್ಸಿಬಲ್ ಫಾರ್ ದಿ ಪ್ಯಾರಾಮ್ಯಾಗ್ನೆಟಿಕ್ ಬಿಹೇವಿಯರ್ ಆಫ್ ಆಕ್ಸಿಜನ್ ಮಾಲಿಕ್ಯೂಲ್. ಆಕ್ಸಿಜನ್ ಮಾಲಿಕ್ಯೂಲ್ ಪ್ಯಾರಾಮ್ಯಾಗ್ನೆಟಿಕ್ ಆಗಿ ಬಿಹೇವ್ ಮಾಡಲಿಕ್ಕೆ ಕಾರಣ ದ ಪ್ರೆಸೆನ್ಸ್ ಆಫ್ ದಿಸ್ ಅನ್ಪೇರ್ಡ್ ಎಲೆಕ್ಟ್ರಾನ್ಸ್, ಪ್ರೆಸೆನ್ಸ್ ಆಫ್ ದಿಸ್ ಅನ್ಪೇರ್ಡ್ ಎಲೆಕ್ಟ್ರಾನ್ಸ್. ಇಸ್ ಇಟ್ ಕ್ಲಿಯರ್? ಎಸ್, ದಿಸ್ ಇಸ್ ರಿಗಾರ್ಡಿಂಗ್ ದಿ ಮಾಲಿಕ್ಯುಲರ್ ಆರ್ಬಿಟಲ್ ಎನರ್ಜಿ ಲೆವೆಲ್ ಡಯಾಗ್ರಾಮ್ಸ್ ಆಫ್ ಡಿಫ್ರೆಂಟ್ ಮಾಲಿಕ್ಯೂಲ್ಸ್. ಓಕೆ, ಇದರಲ್ಲಿ ಆಕ್ಸಿಜನ್ ಮಾಲಿಕ್ಯೂಲ್ ಆ್ಯಂಡ್ ನೈಟ್ರೋಜನ್ ಮಾಲಿಕ್ಯೂಲ್ ಬೋತ್ ಆರ್ ಮೋಸ್ಟ್ ಇಂಪಾರ್ಟೆಂಟ್. ಓಕೆ, ಅವು ಫ್ರೀಕ್ವೆಂಟ್ಲಿ ಎಕ್ಸಾಮಿನೇಷನಲ್ಲಿ ಕೇಳ್ತಕ್ಕಂಥ ಪ್ರಶ್ನೆಗಳು. ಒಂದು ಆಕ್ಸಿಜನ್ ಮಾಲಿಕ್ಯೂಲ್ ಎಂದು ಕೇಳ್ಬೋದು, ಏನಂತೇಳಿ, ರೈಟ್ ದ ಎನರ್ಜಿ ಲೆವೆಲ್ ಡಯಾಗ್ರಾಮ್ ಫಾರ್ ಆಕ್ಸಿಜನ್ ಮಾಲಿಕ್ಯೂಲ್, ಫೈಂಡ್ ಔಟ್ ಇಟ್ಸ್ ಬಾಂಡ್ ಆರ್ಡರ್ ಆ್ಯಂಡ್ ಪ್ರಿಡಿಕ್ಟ್ ಇಟ್ಸ್ ಮ್ಯಾಗ್ನೆಟಿಕ್ ಬಿಹೇವಿಯರ್ ಅಂತ ಕೇಳ್ತಾರೆ. 3 to 4 ಮಾರ್ಕ್ಸ್ಗೆ ಈ ಪ್ರಶ್ನೆ ಇರ್ತದೆ. ಓಕೆ, ನೋ ಡೌಟ್ ಈ ಪ್ರೊಸೀಜರನ್ನು ಫಾಲೋ ಮಾಡಬೇಕು, ಆ್ಯಸ್ ಇಟ್ ಈಸ್ ಬರೀಬೇಕು. ಇಸ್ ಇಟ್ ಕ್ಲಿಯರ್? ಎಸ್. ದೆನ್
Suppose if for example if they have given some set of molecules like H2 plus H2 minus ithara kottirtare ankoli. This is for competitive examination point of view. If they have given an examples like this, Kelter, arrange these molecules in the increasing order of their bond order. Bond order, arrange them with increasing order of increasing order of bond order ಅಂತ ಕೇಳಿದ್ರು ಅನ್ಕೊಳ್ಳಿ ಹೆಂಗೆ ಕಂಡುಹಿಡಿತೀರಾ ಓಕೆ ನೋ ಡೌಟ್ ಹಿಯರ್ H2 molecule ಯಾವ್ದು ಕ್ಯಾಲ್ಕುಲೇಟ್ ಮಾಡ್ತೀರಿ ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಎಷ್ಟಿದೆ 2 ಅಲ್ವಾ ಈಚ್ ಹೈಡ್ರೋಜನ್ ಆಟಮ್ ಇಸ್ ಹ್ಯಾವಿಂಗ್ ಸಿಂಗಲ್ ಎಲೆಕ್ಟ್ರಾನ್ H2 molecule ಇದೆ ಅಂದರೆ ಟೋಟಲ್ 2 ಎಲೆಕ್ಟ್ರಾನ್ಸ್ ಇದೆ ಕಾನ್ಫಿಗರೇಷನ್ ಏನು ಬರುತ್ತೆ ಸಿಗ್ಮಾ 1s2 ಬರುತ್ತೆ ಹೌದಲ್ವಾ ಸಿಗ್ಮಾ 1s2 ಬಂದರೆ ಬಾಂಡ್ ಆರ್ಡರ್ ದಟ್ ಈಸ್ ಈಕ್ವಲ್ ಟು ಹಾಫ್ ಇಂಟು NB-NA ಎಷ್ಟು ಬರ್ತದೆ ಬಾಂಡ್ ಆರ್ಡರ್ ಇಸ್ ಈಕ್ವಲ್ ಟು ಹಾಫ್ ಇಂಟು 2-0 ಇಸ್ ಈಕ್ವಲ್ ಟು 1 H2 ಮಾಲಿಕ್ಯೂಲು ಬಾಂಡ್ ಆರ್ಡರ್ ಎಷ್ಟು ಬಂತಪ್ಪ 1 ಬಂತು ಇಟ್ ಈಸ್ ಈಕ್ವಲ್ ಟು 1 ಸಪೋಸ್ H2+ ಮಾಲಿಕ್ಯೂಲ್ ಅಂದ್ರೆ ಹಿಂಗಂದ್ರೆ ಏನರ್ಥ H2 ಅಂದರೆ 2 ಎಲೆಕ್ಟ್ರಾನ್ಸ್ ಪಾಸಿಟಿವ್ ಸಿಂಬಲ್ ವಾಟ್ ಡಸ್ ಇಟ್ ಇಂಡಿಕೇಟ್ಸ್ ಇಟ್ ಇಂಡಿಕೇಟ್ಸ್ ದ ಲಾಸ್ ಆಫ್ ಎಲೆಕ್ಟ್ರಾನ್ಸ್ ಪಾಸಿಟಿವ್ ಸಿಂಬಲ್ ಮೀನ್ಸ್ ದಿಸ್ ಹೈಡ್ರೋಜನ್ ಮಾಲಿಕ್ಯೂಲ್ ಲೂಸಸ್ 1 ಎಲೆಕ್ಟ್ರಾನ್ ಅಂತ ಅರ್ಥ H2 ಮಾಲಿಕ್ಯೂಲಲ್ಲಿ ಟೋಟಲ್ ಆಗಿ 2 ಎಲೆಕ್ಟ್ರಾನ್ ಇದ್ವು with this positive sign it indicates that out of 2 electrons 1 electron has already lost anta 1 electron already hogide 2 ralli 1 electron hodre we left with a single electron enagutte sigma 1s1 agutte careful aagi nodkobeku h2 idre 2 electrons irta ittu h2 plus alli single electron ide okay ಬಾಂಡ್ ಆರ್ಡರ್ನ ನಾವು ಕ್ಯಾಲ್ಕುಲೇಟ್ ಮಾಡೋದಾದರೆ ಎಷ್ಟು ಬರುತ್ತೆ ಸೇಮ್ 1/2 ಇಂಟು ಬಾಂಡಿಂಗ್ ಮಾಲಿಕ್ಯುಲರ್ ಆರ್ಬಿಟಲ್ ಇರೋದೇ ಸಿಂಗಲ್ ಎಲೆಕ್ಟ್ರಾನ್ ಓಕೆ 1/2 ಬರುತ್ತೆ ನೋಡಿ ಬಾಂಡ್ ಆರ್ಡರ್ ಯಾವಾಗಲೂ ಹೋಲ್ ನಂಬರ್ ಇರಲೇಬೇಕಂತ ರೂಲ್ ಇಲ್ಲ ಬಾಂಡ್ ಆರ್ಡರ್ ಐದರ್ ಇಟ್ ಮೇ ಬಿ ಪಾಸಿಟಿವ್ ಐದರ್ ಇಟ್ ಮೇ ಬಿ ನೆಗೆಟಿವ್ ಐದರ್ ಇಟ್ ಮೇ ಬಿ ಹೋಲ್ ನಂಬರ್ ಐದರ್ ಇಟ್ ಮೇ ಬಿ ಫ್ರ್ಯಾಕ್ಷನ್ ಆಲ್ಸೋ ಫ್ರ್ಯಾಕ್ಷನ್ ಕೂಡ ಇರಬಹುದು ಓಕೆ ಸೊ H2 ಪ್ಲಸ್ ಬಾಂಡ್ ಆರ್ಡರ್ ಎಷ್ಟು ಬಂತಪ್ಪ ಹಾಫ್ ಬಂತು ಹಾಫ್ ಇಟ್ ಈಸ್ ಫಾಲೋಡ್ ಬೈ H2 ಮೈನಸ್ ದಿಸ್ ಇಸ್ ಸಿಂಗಲ್ ಎಲೆಕ್ಟ್ರಾನ್ H2- ಅಂದರೆ ಎಷ್ಟಪ್ಪ H2 ಅಂದರೆ 2 ಎಲೆಕ್ಟ್ರಾನ್ಸ್ ಮೈನಸ್ ಅಂದರೆ ಎಡಿಷನ್ ಆಫ್ ಎಲೆಕ್ಟ್ರಾನ್ ಓಕೆ ಎಷ್ಟಾಯಿತು ಟೋಟಲ್ 3 ಎಲೆಕ್ಟ್ರಾನ್ಸ್ ಆಯಿತು 3 ಎಲೆಕ್ಟ್ರಾನ್ಸ್ ಓಕೆ ದೆನ್ ಸಿಗ್ಮಾ 1s2 ಸಿಗ್ಮಾ ಸ್ಟಾರ್ 1s1 ಈ ಥರ ಬರಿಬೋದಲ್ವಾ ಯಾಕೆಂದರೆ 3 ಎಲೆಕ್ಟ್ರಾನ್ಸ್ ಡಿಸ್ಟ್ರಿಬ್ಯೂಟ್ ಮಾಡಬೇಕು ಸಿಗ್ಮಾ 1s2 ಸಿಗ್ಮಾ ಸ್ಟಾರ್ 1s1 3 ಎಲೆಕ್ಟ್ರಾನ್ಸ್ ಆಯಿತು ದೆನ್ ಹೌ ಟು ಕ್ಯಾಲ್ಕುಲೇಟ್ ಇಟ್ಸ್ ಬಾಂಡ್ ಆರ್ಡರ್ ಹಾಫ್ ಇಂಟು ಬಾಂಡಿಂಗಲ್ಲಿ ಎಷ್ಟು ಎಲೆಕ್ಟ್ರಾನ್ ಇದೆ 2 ಇದೆ ಮೈನಸ್ NA-ದಲ್ಲಿ ಎಷ್ಟು ಎಲೆಕ್ಟ್ರಾನ್ ಇದೆ ಆ್ಯಂಟಿ ಬಾಂಡಿಂಗಲ್ಲಿ 1 ಎಲೆಕ್ಟ್ರಾನ್ ಇದೆ 2-1 1/2 ಅಂದರೆ ಎಷ್ಟಾಗ್ತದೆ ಅಗೇನ್ ಇಟ್ ಈಸ್ ಹಾಫ್ ನೋಡಿ ಬಾಂಡ್ ಆರ್ಡರ್ಸನ್ನು ನಾವು ಕ್ಯಾಲ್ಕುಲೇಟ್ ಮಾಡೋದಾದರೆ ಬಾಂಡ್ ಆರ್ಡರ್ ಫಾರ್ ಹೈಡ್ರೋಜನ್ ಮಾಲಿಕ್ಯೂಲ್ ಈಸ್ ಅ 1 H2+ ಈಸ್ ಹಾಫ್ H2- ಈಸ್ ಆಲ್ಸೋ ಹಾಫ್ ಈ ಥರ ಇದ್ದಾಗ ಏನು ಮಾಡ್ತದೆ ನಾವು ಯಾವ ಥರ ಅರೇಂಜ್ ಮಾಡಬೇಕು 2 ಹಾಫ್ ಹಾಫ್ ಬಂದಿದೆ ಇಟ್ಸ್ ಬಾಂಡ್ ಆರ್ಡರ್ ಈಸ್ 1 ಇಟ್ಸ್ ಬಾಂಡ್ ಆರ್ಡರ್ ಈಸ್ ಹಾಫ್ ಇಟ್ಸ್ ಬಾಂಡ್ ಆರ್ಡರ್ ಈಸ್ ಆಲ್ಸೋ ಹಾಫ್ ಈಗ ನಾವು ಬಾಂಡ್ ಆರ್ಡರ್ನ ಅರೇಂಜ್ ಮಾಡೋದಾದರೆ ಯಾವ ಥರ ಅರೇಂಜ್ ಮಾಡಬೇಕು
ಯಾವ ಥರ ಅರೇಂಜ್ ಮಾಡಬೇಕು ನೋಡಿ. ಒನ್ ಗ್ರೇಟರ್ ದೆನ್ ಹಾಫ್, ಗ್ರೇಟರ್ ದೆನ್ ಹಾಫ್ ಈ ಥರ ಅರೇಂಜ್ ಮಾಡ್ಬೋದು. ಆದರೆ ಇವೆರಡು ಈಕ್ವಲ್ ಇದಾವಲ್ಲ, ಇವಾಗ ಏನು ಮಾಡಬೇಕು? ಇವುಗಳ ಸ್ಟೆಬಿಲಿಟಿನ ನಾವು ಕಂಪೇರ್ ಮಾಡೋದಾದರೆ ವಿಚ್ ಒನ್ ಈಸ್ ಮೋರ್ ಸ್ಟೇಬಲ್, ಯಾವ ಥರ ಕನ್ಸಿಡರ್ ಮಾಡಬೇಕು? ಇನ್ ಸಚ್ ಕೇಸಸ್ ವಿ ಹ್ಯಾವ್ ಟು ಡೂ ಲೈಕ್ ದಿಸ್. ಯಾವಾಗ? ವೆನ್ ದ ಬಾಂಡ್ ಆರ್ಡರ್ಸ್ ಆರ್ ಈಕ್ವಲ್. ಯಾವಾಗ ಬಾಂಡ್ ಆರ್ಡರ್ ಈಕ್ವಲ್ ಇರ್ತದೋ ವಿ ಕ್ಯಾನ್ ಡೈರೆಕ್ಟ್ಲಿ ಗೋ ಥ್ರೂ ದೇರ್ ಕಾನ್ಫಿಗರೇಷನ್. ಯಾವ ಮಾಲಿಕ್ಯೂಲಲ್ಲಿ ಆ್ಯಂಟಿ ಬಾಂಡಿಂಗ್ ಆರ್ಬಿಟಲ್ಸಲ್ಲಿ ಜಾಸ್ತಿ ಎಲೆಕ್ಟ್ರಾನ್ಸ್ ಇರುತ್ತೋ ಅದು ಲೆಸ್ ಸ್ಟೇಬಲ್. ಯಾಕೆಂದರೆ ನಾವು ಮುಂಚೆಯಿಂದನೂ ಹೇಳಿದ್ದೀವಿ ಎ ಬಿ ಎಂ ಓದ ಎನರ್ಜಿ ಜಾಸ್ತಿ ಇರ್ತದೆ, ಸ್ಟೆಬಿಲಿಟಿ ಕಡಿಮೆ ಇರುತ್ತೆ ಅಂತ ಅಲ್ವಾ. ಇಲ್ಲಿ ನೋಡಿ, ಎಚ್ ಟು ಪ್ಲಸ್ಸಲ್ಲಿ ಹಾಫ್ ಬಾಂಡ್ ಆರ್ಡರ್ ಬಂದರೂ ಕೂಡ ಎಲೆಕ್ಟ್ರಾನ್ಸು ಬಿ ಎಂ ಓದಲ್ಲೇ ಇದೆ, ಎ ಬಿ ಎಂ ಓದಲ್ಲಿ ಇಲ್ಲ. ಎಚ್ ಟು ಮೈನಸಲ್ಲಿ ಹಾಫ್ ಬಾಂಡ್ ಆರ್ಡರ್ ಬಂದರೂ ಕೂಡ ಎಲೆಕ್ಟ್ರಾನ್ಸು ಆ್ಯಂಟಿ ಬಾಂಡಿಂಗಲ್ಲೂ ಇದೆ ಅಂದಮೇಲೆ ದಿಸ್ ಈಸ್ ಲೆಸ್ ಸ್ಟೇಬಲ್. ಸ್ಟೆಬಿಲಿಟಿ ಆರ್ಡರ್ನ ನಾವು ತಗೊಂಡ್ರೆ ಯಾವುದು ಎಚ್ ಟು ಈಸ್ ಮೋರ್ ಸ್ಟೇಬಲ್ ದೆನ್ ಎಚ್ ಟು ಪ್ಲಸ್ ಸ್ಟೇಬಲ್ ದೆನ್ ಎಚ್ ಟು ಮೈನಸ್. ದಿಸ್ ಇಸ್ ಮೋಸ್ಟ್ ಇಂಪಾರ್ಟೆಂಟ್ ನೋಡ್ರಿ. ಈ ಥರ ನಿಮಗೆ ಕ್ವೆಶನ್ಸನ್ನು ಕೇಳ್ತಾರೆ. ಓಕೆ, ಈ ಥರ ಸೀರೀಸನ್ನು ಕೊಟ್ಟುಬಿಟ್ಟು ಕೌಂಟ್ ದ ನಂಬರ್ ಆಫ್ ಎಲೆಕ್ಟ್ರಾನ್ಸ್ ದೆನ್ ಅರೇಂಜ್ ದೀಸ್ ಮಾಲಿಕ್ಯೂಲ್ಸ್ ಇನ್ ದಿ ವಿತ್ ರೆಸ್ಪೆಕ್ಟ್ ಟು ದೇರ್ ಬಾಂಡ್ ಆರ್ಡರ್ ವಿತ್ ರೆಸ್ಪೆಕ್ಟ್ ಟು ದೇರ್ ಸ್ಟೆಬಿಲಿಟಿ ಅಂತ ಕೇಳ್ತಾರೆ. ಸ್ಟೆಬಿಲಿಟಿ ಆ್ಯಂಡ್ ಬಾಂಡ್ ಆರ್ಡರ್ ಎರಡು ಡೈರೆಕ್ಟ್ಲಿ ಪ್ರಪೋರ್ಷನಲ್ ಅಲ್ವಾ. ಯಾವುದಕ್ಕೆ ಬಾಂಡ್ ಆರ್ಡರ್ ಜಾಸ್ತಿ ಇರ್ತದೋ ಅದಕ್ಕೆ ಸ್ಟೆಬಿಲಿಟಿ ಜಾಸ್ತಿ ಇರುತ್ತೆ. ನೀವು ಬಾಂಡ್ ಆರ್ಡರ್ನ ತಗೋಬೋದು, ಬಾಂಡ್ ಆರ್ಡರ್ ಕೂಡ ಸೇಮ್ ಪ್ರೊಸೀಜರನ್ನೇ ಫಾಲೋ ಆಗುತ್ತೆ. ಎಚ್ ಟೂಸ್ ಬಾಂಡ್ ಆರ್ಡರ್ ಗ್ರೇಟರ್ ದ್ಯಾನ್ ಎಚ್ ಟು ಪ್ಲಸ್ ಗ್ರೇಟರ್ ದ್ಯಾನ್ ಎಚ್ ಟು ಮೈನಸ್. ಬಟ್ ಯು ಮಸ್ಟ್ ರಿಮೆಂಬರ್ ದ ರೀಸನ್ ದ್ಯಾಟ್ ವಾಟ್ ಈಸ್ ದ ರೀಸನ್ ಬಿಹೈಂಡ್ ದ್ಯಾಟ್ ಸ್ಟೆಬಿಲಿಟಿ ದ ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಪ್ರೆಸೆಂಟ್ ಇನ್ ದಿ ಎ ಬಿ ಎಂ ಓ. ಎ ಬಿ ಎಂ ಓದಲ್ಲಿ ಎಲೆಕ್ಟ್ರಾನ್ ಇರೋದ್ರಿಂದ ದಿಸ್ ಇಸ್ ಲೆಸ್ ಸ್ಟೇಬಲ್. ಎರಡರಲ್ಲೂ ಎ ಬಿ ಎಂ ಓದಲ್ಲಿ ಎಲೆಕ್ಟ್ರಾನ್ ಇದ್ರೆ, ಯಾವುದರಲ್ಲಿ ಜಾಸ್ತಿ ಎ ಬಿ ಎಂ ಓದಲ್ಲಿ ಎಲೆಕ್ಟ್ರಾನ್ ಇರುತ್ತೋ ಅದು ಲೆಸ್ ಸ್ಟೇಬಲ್ ಆಗಿರುತ್ತೆ. ನೆನ್ಪಿಟ್ಕೋಬೇಕು. ಓಕೆ, ದೆನ್ ಇಫ್ ದೇ ಹ್ಯಾವ್ ಗಿವನ್ ಲೈಕ್ ದಿಸ್ ಹೆಚ್ ಟು ಪ್ಲಸ್ ಫಾಲೋಡ್ ಬೈ ಎಚ್ ಇ ಟು, ಸೇಮ್ ಕ್ವೆಶನ್ ಕೇಳಿದರು ಅಂದ್ಕೊಳ್ಳಿ. ಅರೇಂಜ್ ದೀಸ್ ವಿತ್ ರೆಸ್ಪೆಕ್ಟ್ ಟು ದೇರ್ ಬಾಂಡ್ ಆರ್ಡರ್ ವಿತ್ ರೆಸ್ಪೆಕ್ಟ್ ಟು ದೇರ್ ಮ್ಯಾಗ್ನೆಟಿಕ್ ಪ್ರಾಪರ್ಟಿನಾದರೂ ಕೇಳಿ, ವಿತ್ ರೆಸ್ಪೆಕ್ಟ್ ಟು ದೇರ್ ಸ್ಟೆಬಿಲಿಟಿ ಅಂತನಾದರೂ ಕೇಳಿ. ಓಕೆ, ನಾವು ವಿ ಕ್ಯಾನ್ ಈಸಿಲಿ ಕ್ಯಾಲ್ಕುಲೇಟ್ ಇಟ್ಸ್ ಬಾಂಡ್ ಆರ್ಡರ್. ಎಚ್ ಟು ಬಾಂಡ್ ಆರ್ಡರ್ ನಮಗೆ ಗೊತ್ತಿದೆ ಎಷ್ಟು, ಬಾಂಡ್ ಆರ್ಡರ್ ಇಸ್ 1, ಹೌದಲ್ವಾ. ಓಕೆ, ಎಚ್ ಟು ಪ್ಲಸ್ ಬಾಂಡ್ ಆರ್ಡರ್ ದಟ್ ಈಸ್ ಹಾಫ್, ಇವಾಗ ತಾನೇ ಕ್ಯಾಲ್ಕುಲೇಟ್ ಮಾಡಿದ್ದೀವಿ. ಫಾಲೋಡ್ ಬೈ ಎಚ್ ಇ ಟು ಮಾಲಿಕ್ಯೂಲ್. ಎಚ್ ಇ ಟು ಮಾಲಿಕ್ಯೂಲ್ ಅಂದರೆ ಎಷ್ಟಪ್ಪ ಎಲೆಕ್ಟ್ರಾನ್ಸ್, 4 ಎಲೆಕ್ಟ್ರಾನ್ಸ್. ಎಚ್ ಇ ಟು ಅಂತಂದರೆ 4 ಎಲೆಕ್ಟ್ರಾನ್ಸ್, ಅದರಲ್ಲಿ ಸಿಗ್ಮಾ 1s ಗೆ 2 ಹೋಗುತ್ತೆ, ಸಿಗ್ಮಾ ಸ್ಟಾರ್ 1s ಗೆ 2 ಎಲೆಕ್ಟ್ರಾನ್ಸ್ ಹೋಗುತ್ತೆ. ಓಕೆ, ಇಫ್ ವಿ ವಾಂಟ್ ಟು ಕ್ಯಾಲ್ಕುಲೇಟ್ ಇಟ್ಸ್ ಬಾಂಡ್ ಆರ್ಡರ್ ಏನು ಬರ್ತದೆ, ಹಾಫ್ ಇಂಟು ಎನ್ ಬಿ ಎಲ್ಲಿ ಎಷ್ಟು ಎಲೆಕ್ಟ್ರಾನ್ ಇದೆ, 2 ಇದೆ, ಎ ಬಿ ಎಂ ಓದಲ್ಲಿ 2 ಇದೆ, 2 ಮೈನಸ್ 2/2 ದಟ್ ಈಸ್ 0. ಬಾಂಡ್ ಆರ್ಡರ್ ಫಾರ್ ಹೀಲಿಯಂ ಮಾಲಿಕ್ಯೂಲ್ ಈಸ್ 0. ಇವಾಗ ನಾವು ಅರೇಂಜ್ ಮಾಡ್ಬೋದಾ ಈಸಿಯಾಗಿ, ಬಾಂಡ್ ಆರ್ಡರ್ ಯಾವುದಕ್ಕೆ ಜಾಸ್ತಿ ಇದೆ ಯಾವುದಕ್ಕೆ ಕಡಿಮೆ ಇದೆ ಅಂತ. ಯಾವುದಕ್ಕೆ ಕಡಿಮೆ ಇದೆ, ಹೀಲಿಯಂ ಮಾಲಿಕ್ಯೂಲ್ ಇದೆ. ಆ್ಯಕ್ಚುಲಿ ಹೀಲಿಯಂ ಮಾಲಿಕ್ಯೂಲ್ ಎಕ್ಸಿಸ್ಟೇ ಇರೋದಿಲ್ಲ ಅಲ್ವಾ. ಈಗ ನಾವು ಅವುಗಳದ್ದು ಬಾಂಡ್ ಆರ್ಡರ್ ಮೇಲೆ ಅವುಗಳನ್ನು ಅರೇಂಜ್ಮೆಂಟ್ ಮಾಡೋದಾದ್ರೆ ಹೆಚ್ ಟು ಹ್ಯಾಸ್ ಗಾಟ್ ಮೋರ್ ಬಾಂಡ್ ಆರ್ಡರ್ ಫಾಲೋಡ್ ಬೈ ಹೆಚ್ ಟು ಪ್ಲಸ್ ಫಾಲೋಡ್ ಬೈ ಹೀಲಿಯಂ ಟು. ದೆನ್ ಸ್ಟೆಬಿಲಿಟಿ ಆಲ್ಸೋ, ಸ್ಟೆಬಿಲಿಟಿಗೂ ಕೂಡ ಸೇಮ್ ಮ್ಯಾನರೇ ಫಾಲೋ ಅಪ್ ಆಗುತ್ತೆ. ಓಕೆ, ಸ್ಟೆಬಿಲಿಟಿ ಬಾಂಡ್ ಆರ್ಡರು ಬಾಂಡ್ ಸ್ಟ್ರೆಂತ್ ಅನ್ನಾದರೂ ಕೇಳ್ಬೋದು, ನೋ ಪ್ರಾಬ್ಲಮ್. ಯಾವುದಕ್ಕೆ ಬಾಂಡ್ ಆರ್ಡರ್ ಜಾಸ್ತಿ ಇರುತ್ತೋ ಅದಕ್ಕೆ ಬಾಂಡ್ ಸ್ಟ್ರೆಂತ್ ಜಾಸ್ತಿ ಇರುತ್ತೆ. ಇಸ್ ಇಟ್ ಕ್ಲಿಯರ್? ಎಸ್. ನೆಕ್ಸ್ಟ್, ನೋಡಿ, ನೆಕ್ಸ್ಟ್ ಎಚ್ ಟು ಎಚ್ ಇ ಟು
Li2, he hydrogen molecule, helium molecule, followed by lithium molecule. ನೋಡಿ ಇರಲಿ ಯಾವ ಥರ ಬರುತ್ತೆ, ಹೈಡ್ರೋಜನ್ ಮಾಲಿಕ್ಯೂಲ್ ಬಾಂಡ್ ಆರ್ಡರ್ ನಮ್ಗೆ ಆಲ್ರೆಡಿ ಗೊತ್ತಿದೆ, ದಟ್ ಈಸ್ ಸಿಂಗಲ್ ಬಾಂಡ್ ಆರ್ಡರ್, ಹೌದಲ್ವಾ? ಬಾಂಡ್ ಆರ್ಡರ್ ಫಾಲೋಡ್ ಬೈ ಎಚ್ ಇ ಟೂದು ನಾವು ಕ್ಯಾಲ್ಕುಲೇಷನ್ ಮಾಡಿದ್ವಿ, ಎಷ್ಟು ಬರ್ತದೆ ಬಾಂಡ್ ಆರ್ಡರ್ ಎಚ್ ಇ ಟೂದು? ಝೀರೋ ಬಾಂಡ್ ಆರ್ಡರ್ ಬರ್ತದೆ. ಫಾಲೋಡ್ ಬೈ ಲಿಥಿಯಂ ಮಾಲಿಕ್ಯೂಲ್, ಲಿಥಿಯಂ ಮಾಲಿಕ್ಯೂಲ್ ಅಂದ್ರೆ ಆಟೋಮಿಕ್ ನಂಬರ್ ಆಫ್ ಲಿಥಿಯಂ ಈಸ್ 3. ಹೌ ಮೆನಿ ಲಿಥಿಯಂ ಐಟಮ್ಸ್ ಆರ್ ದೇರ್ ಹಿಯರ್? 2 ಲಿಥಿಯಂ ಐಟಮ್ಸ್. 2 ಲಿಥಿಯಂ ಐಟಮ್ಸ್ ಅಂದ್ರೆ ಟೋಟಲ್ 6 ಎಲೆಕ್ಟ್ರಾನ್ಸ್ ಆಯ್ತು. 6 ಎಲೆಕ್ಟ್ರಾನ್ಸ್ ಅನ್ನ ಫಿಲ್ ಮಾಡ್ಬೇಕಲ್ವಾ? ಸಿಗ್ಮಾ 1s ಲೆಸ್ ದೆನ್ ಸಿಗ್ಮಾ ಸ್ಟಾರ್ 1s ಲೆಸ್ ದೆನ್ ಸಿಗ್ಮಾ 2s. 2 2 2, ಹೌದಲ್ವಾ? ಎಸ್. ದೆನ್ ಏನಾಗ್ತದೆ, ಬಾಂಡ್ ಆರ್ಡರ್ ಕ್ಯಾಲ್ಕುಲೇಟ್ ಮಾಡಬೇಕು. ಹಾಫ್ ಇನ್ ಟೂ, ಎನ್ ಬಿ ಎಲ್ ಎಲೆಕ್ಟ್ರಾನ್ಸ್ ಎಷ್ಟಿದೆಪ್ಪ? 2 ಪ್ಲಸ್ 2 4 ಇದೆ. ಮೈನಸ್ ಎ ಬಿ ಎಂ ಓದಲ್ಲಿ 2 ಎಲೆಕ್ಟ್ರಾನ್ಸ್ ಇದೆ. 4 ಮೈನಸ್ 2 ಬೈ 2 ಅಂದ್ರೆ 1. ಲಿಥಿಯಂ ಇನ್ ಬಾಂಡ್ ಆರ್ಡರ್ ಎಷ್ಟು ಬರುತ್ತೆ? 1 ಬರುತ್ತೆ. ಅಗೈನ್ ದ ಡೌಟ್ ಅರೈಸಸ್, ಹೆಚ್ 2 ಅಂದರೆ ಸಿಗ್ಮಾ 1s2. ನೋಡಿ, ಬಾಂಡ್ ಆರ್ಡರ್ನ ನಾವು ಅರೇಂಜ್ ಮಾಡಬೇಕು ಅಂದರೆ ಎರಡು ಕಾಮನ್ ಬಾಂಡ್ ಆರ್ಡರ್ ಬಂದಿದೆ, ಒಂದು ಹೀಲಿಯಂ H2 ಮಾಲಿಕ್ಯೂಲು, ಇನ್ನೊಂದು Li2 ಮಾಲಿಕ್ಯೂಲ್. ನಾನು ಆವಾಗಲೇ ಹೇಳಿದೆ, ಯಾವಾಗ ಮಾಲಿಕ್ಯೂಲ್ಗಳ ನಡುವೆ ಸೇಮ್ ಬಾಂಡ್ ಆರ್ಡರ್ ಬಂದು ಕಂಪ್ಯಾರಿಸನ್ಗೆ ಸಿಗ್ತವೋ ಆಗ ಏನು ಮಾಡಬೇಕು, ವಿ ಡೈರೆಕ್ಟ್ಲಿ ಲುಕ್ ಇನ್ ಟು ದೇರ್ ಕಾನ್ಫಿಗರೇಷನ್. ಯಾವ ಮಾಲಿಕ್ಯೂಲಲ್ಲಿ ಬಾಂಡಿಂಗ್, ಸಾರಿ ಆ್ಯಂಟಿ ಬಾಂಡಿಂಗ್ ಮಾಲಿಕ್ಯುಲರ್ ಆರ್ಬಿಟಲ್ಲಿ ಎಲೆಕ್ಟ್ರಾನ್ಸ್ ಇರುತ್ತೋ ಜಾಸ್ತಿ, ಅವುಗಳು ಲೆಸ್ ಸ್ಟೇಬಲ್ ಇರುತ್ತೆ ಅಂತ. ಇಲ್ಲಿ ನೋಡಿ, 1s2ದಲ್ಲಿ ಹೈಡ್ರೋಜನ್ ಮಾಲಿಕ್ಯೂಲಲ್ಲಿ ಆ್ಯಂಟಿ ಬಾಂಡಿಂಗಲ್ಲಿ ಎಲೆಕ್ಟ್ರಾನ್ಸ್ ಇಲ್ಲ, ದ ಎಲೆಕ್ಟ್ರಾನ್ಸ್ ವರ್ ಪ್ರೆಸೆಂಟ್ ಓನ್ಲಿ ಇನ್ ದಿ ಬಿ ಎಂ ಓ. ಬಟ್ ಇನ್ ಕೇಸ್ ಆಫ್ ಲಿಥಿಯಂ ಮಾಲಿಕ್ಯೂಲ್ ದ ಎಲೆಕ್ಟ್ರಾನ್ಸ್ ವರ್ ಪ್ರೆಸೆಂಟ್ ಈವನ್ ಇನ್ ಎ ಬಿ ಎಂ ಓ. ಎ ಬಿ ಎಂ ಓದಲ್ಲೂ ಕೂಡ ಎಲೆಕ್ಟ್ರಾನ್ಸ್ ಇರುತ್ತೆ. ದಟ್ ಈಸ್ ವೈ ವೆನ್ ವಿ ಕಂಪೇರ್ ದ ಸ್ಟೆಬಿಲಿಟೀಸ್ ಆಫ್ H2 ಆ್ಯಂಡ್ ಲಿಥಿಯಂ ಮಾಲಿಕ್ಯೂಲ್, H2 ಮಾಲಿಕ್ಯೂಲ್ ಈಸ್ ಮೋರ್ ಸ್ಟೇಬಲ್. ಓಕೆ, ವೆನ್ ವಿ ಅರೇಂಜ್ ದೆಮ್ ವಿತ್ ರೆಸ್ಪೆಕ್ಟ್ ಟು ದೇರ್ ಬಾಂಡ್ ಆರ್ಡರ್, ಓಕೆ, ಬಾಂಡ್ ಆರ್ಡರ್ ವೈಸ್ ಅವುಗಳನ್ನು ಅರೇಂಜ್ ಮಾಡಿದರೆ ನಮ್ಗೇನು ಬರ್ತದೆ, H2 ಗ್ರೇಟರ್ ದೆನ್ Li2 ಗ್ರೇಟರ್ ದೆನ್ HE2. ನೋಡಿ, ಇದು 1, ಇದು 1, ಇದು 0. ಆದರೂ ಲಿಥಿಯಮ್ಮು H2ಗಿಂತ ಬಾಂಡ್ ಆರ್ಡರ್ ಕಡಿಮೆ. ಯಾಕೆ ಅಂತಂದರೆ ನಮಗೆ ಲಿಥಿಯಮ್ಮಲ್ಲಿ ಆ್ಯಂಟಿ ಬಾಂಡಿಂಗಲ್ಲಿ ಎಲೆಕ್ಟ್ರಾನ್ಸ್ ಇರುತ್ತೆ ಅದಕ್ಕೆ. ಓಕೆ, ಬಾಂಡ್ ಆರ್ಡರ್ ಅಂತ ನಾವು ಬಂದರೆ ನಾವು ಎರಡು ಕಾಮನ್ ಆಗಿ ತೊಗೋಬೋದು, ಯಾಕಂದರೆ ಇದಕ್ಕೂ ಸಿಂಗಲ್ ಬಾಂಡ್ ಆರ್ಡರ್ ಇದೆ, ಇದಕ್ಕೂ ಸಿಂಗಲ್ ಬಾಂಡ್ ಆರ್ಡರ್ ಇದೆ, ಅದೇನು ಡಿಫ್ರೆನ್ಸ್ ಆಗೋದಿಲ್ಲ. ಆದರೆ ಸ್ಟೆಬಿಲಿಟಿಯನ್ನು ನಾವು ಕಂಪೇರ್ ಮಾಡಿದರೆ, ಸ್ಟೆಬಿಲಿಟಿ ಆಫ್ H2 ಈಸ್ ಗ್ರೇಟರ್ ದೆನ್ Li2 ಈಸ್ ಗ್ರೇಟರ್ ದೆನ್ Helium-2. ಓಕೆ, ದಿಸ್ ಈಸ್ ಹೌ ವಿ ಕ್ಯಾನ್ ಕ್ಯಾಲ್ಕುಲೇಟ್ ದಿ ಬಾಂಡ್ ಆರ್ಡರ್ಸ್ ಫಾಲೋಡ್ ಬೈ ದಿ ಸ್ಟೆಬಿಲಿಟೀಸ್ ಆಫ್ ದಿ ಡಿಫ್ರೆಂಟ್ ಮಾಲಿಕ್ಯೂಲ್ಸ್. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಏನು ಮಾಡಬೇಕು, ಈಗ ನಿಮಗೆ ಒಂದಷ್ಟು ಮಾಲಿಕ್ಯೂಲ್ಸನ್ನು ಕೊಡ್ತಾರೆ ಅಂದ್ಕೊಳ್ಳಿ. ಈಗ H2 ಕೊಟ್ಟಿದ್ದಾರೆ, Li2 ಕೊಡ್ತಾರೆ, Li2 C2 O2 O2 ಪ್ಲಸ್ O2 ಮೈನಸ್ N2, ಈ ಥರ ಎಲ್ಲ ಡಿಫ್ರೆಂಟ್ ಮಾಲಿಕ್ಯೂಲ್ಸನ್ನು ಕೊಟ್ಟಿರ್ತಾರೆ ಅಂದ್ಕೊಳ್ಳಿ. ಈ ಥರ ಮಾಲಿಕ್ಯೂಲ್ಸನ್ನು ಕೊಟ್ಟು ಅರೇಂಜ್ ದೆಮ್ ಆರ್, ಈ ಥರ ಒಂದೇ ಎಕ್ಸಾಂಪಲಲ್ಲಿ N2 O2 O2 ಪ್ಲಸ್ O2 ಮೈನಸ್ ಅಂತ ಕೊಟ್ಟುಬಿಟ್ಟು, ಇಷ್ಟನ್ನು ಕೂಡ ನೀವು ಅರೇಂಜ್ ದೆಮ್ ಸೆಲ್ಫ್ಸ್ ವಿತ್ ದೇರ್ ಬಾಂಡ್ ಆರ್ಡರ್ ಅಂತ ಕೇಳಿದರೆ ಎಷ್ಟೊತ್ತು ತಗೊಳ್ತದೆ? ಇಟ್ ವಿಲ್ ಟೇಕ್ ಮೋರ್ ದೆನ್ 20 ಮಿನಿಟ್ಸ್ ಆಫ್ ಟೈಮ್. ಯಾಕೆಂದರೆ ಇವುಗಳನ್ನು ನಾವು ಬರೆದುಬಿಟ್ಟು ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ಗೆ ಹಾಕಿ ಅಲ್ಲಿಂದ ನಾವು ಬಾಂಡ್ ಆರ್ಡರ್ನ ಕ್ಯಾಲ್ಕುಲೇಟ್ ಮಾಡಲಿಕ್ಕೆ ಇಟ್ ಟೇಕ್ಸ್ ಮೋರ್ ಟೈಮ್. ಓಕೆ, ಹಾಗಾದರೆ ಏನು ಮಾಡಬೇಕು? ಹೌ ಟು ರಿಮೆಂಬರ್ ದಿಸ್ ಬಾಂಡ್ ಆರ್ಡರ್ ಆರ್ ಹೌ ಟು ಫೈಂಡ್ ಔಟ್ ದಿ ಬಾಂಡ್ ಆರ್ಡರ್ಸ್ ಆಫ್ ದೀಸ್ ಪರ್ಟಿಕ್ಯುಲರ್ ಮಾಲಿಕ್ಯೂಲ್ಸ್? ಓಕೆ, ಅದಕ್ಕೆ ಐ ಹ್ಯಾಡ್ ರಿಟನ್ ಒನ್ ಟ್ರಿಕ್ಸ್. ಓಕೆ, ಒಂದು ಟ್ರಿಕ್ಸನ್ನು ಫಾಲೋ ಅಪ್ ಮಾಡೋಣ. ಟ್ರಿಕ್ಸ್ ಟು ರಿಮೆಂಬರ್ ದಿ ಬಾಂಡ್ ಆರ್ಡರ್ಸ್.
remember the bond orders. Tricks to remember the bond orders. Nodi, it's a very simple and very easiest tricks. ಇದನ್ನು ನೀವು ನೆನ್ಪಿಟ್ಕೊಂಡ್ರೆ ಮಾಲಿಕ್ಯೂಲ್ಸ್ಗಳು ಯಾವುದಾದ್ರೂ ಕೊಡಲಿ ಅವುಗಳದ್ದು ಬಾಂಡ್ ಆರ್ಡರ್ನ ಈಸಿಯಾಗಿ ಪ್ರಿಡಿಕ್ಟ್ ಮಾಡ್ಬೋದು. ಓಕೆ, ನೋಡೋಣ ಎಲ್ಲಿಂದ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟ್ ವಿ ಸ್ಟಾರ್ಟ್ಸ್ ವಿತ್ ನಂಬರ್ ಆಫ್ ಎಲೆಕ್ಟ್ರಾನ್ಸ್, ನಂಬರ್ ಆಫ್ ಎಲೆಕ್ಟ್ರಾನ್ಸ್, ದೆನ್ ಬಾಂಡ್ ಆರ್ಡರ್. ಓಕೆ, ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಎಷ್ಟು? ನಾವು 14 ಎಲೆಕ್ಟ್ರಾನ್ ಸಿಸ್ಟಮನ್ನು ಕಾಮನ್ ಆಗಿ ತಗೊಳ್ಳೋಣ. 14 ಎಲೆಕ್ಟ್ರಾನ್ ಸಿಸ್ಟಮನ್ನು ಕಾಮನ್ ಆಗಿ ತಗೊಳ್ಳೋಣ. ಕೇರ್ಫುಲ್ ಆಗಿ ನೋಡ್ಕೊಳ್ಳಿ. 14 ಎಲೆಕ್ಟ್ರಾನ್ ಸಿಸ್ಟಮ್, 14 ಇಂದ ರೈಸ್ ಮಾಡ್ತಾ ಬನ್ನಿ. 15, 16, 17, 18, 19 ಆ್ಯಂಡ್ 20, ಫಾಲೋಡ್ ಬೈ 15 ಇಂದ ಒಂದು ನಂಬರ್ ಡಿಕ್ರೀಸ್ ಮಾಡ್ತಾ ಬನ್ನಿ. ಎಷ್ಟಾಯಿತು? 13, 12, 11, 10, 9 ಆ್ಯಂಡ್ 8. ನೋಡಿ, ಬಾಂಡ್ ಆರ್ಡರು ಇದನ್ನು ರಿಮೆಂಬರ್ ಮಾಡಲಿಕ್ಕೆ ಸಿಂಪಲ್ ಟ್ರಿಕ್ಸ್ ಇದು. 14 ಇಂದ ಕಾಮನ್ ಆಗಿ ತಗೊಂಡಿದ್ದೀವಿ. 14ಗೆ ಬಾಂಡ್ ಆರ್ಡರ್ ಎಷ್ಟು ಬಂದಿತ್ತು? 14 ಎಲೆಕ್ಟ್ರಾನ್ ಸಿಸ್ಟಮ್ ಯಾವುದು? ಎಂಟು ಬಾಂಡ್ ಆರ್ಡರ್ ಎಷ್ಟು ಬಂದಿತ್ತು ನಿಮಗೆ? 3 ಬಂದಿತ್ತು, ಹೌದಲ್ವಾ? ಬಾಂಡ್ ಆರ್ಡರ್ ಫಾರ್ 14 ಎಲೆಕ್ಟ್ರಾನ್ ಸಿಸ್ಟಮ್ ಈಸ್ 3, ಹೌದಲ್ವೇನ್ರಿ? 3 ಎಲೆಕ್ಟ್ರಾನ್ಸ್. ಫಾಲೋಡ್ ಬೈ 0.5 ನೋಡಿ, ಇಲ್ಲಿಂದ ನೀವೇನೂ ಮಾಡಬೇಕಾಗಿಲ್ಲ. 0.5 ಡಿಫ್ರೆನ್ಸಲ್ಲಿ ಬಾಂಡ್ ಆರ್ಡರ್ನ ಬರಿತಾ ಬರಬೇಕು. ಓನ್ಲಿ 0.5 ಡಿಫ್ರೆನ್ಸಲ್ಲಿ 3. 0.5 ಡಿಫ್ರೆನ್ಸ್ ಅಂದರೆ 2.5. ಅಗೈನ್ 0.5 ಡಿಫ್ರೆನ್ಸ್ ಅಂದರೆ 2. 0.5 ಡಿಫ್ರೆನ್ಸ್ ಅಂದರೆ 1.5. 0.5 ಡಿಫ್ರೆನ್ಸ್ ಅಂದರೆ 1.50. ನೀವು ಕ್ಯಾಲ್ಕುಲೇಟ್ ಮಾಡಿ ನೋಡಿ, ಬಾಂಡ್ ಆರ್ಡರ್ ಚೇಂಜ್ ಬರೋದೇ ಇಲ್ಲ, ಆ್ಯಸ್ ಇಟ್ ಈಸ್ ಕಾಮನ್ ಬರ್ತದೆ. ಓಕೆ, ಬಾಂಡ್ ಆರ್ಡರ್ ಫಾರ್ ಎಲಿಮೆಂಟ್ಸ್ ಹ್ಯಾವಿಂಗ್ 14 ಎಲೆಕ್ಟ್ರಾನ್ಸ್ ಅಂದರೆ 3 ಬರುತ್ತೆ ಬಾಂಡ್ ಆರ್ಡರ್. 15 ಆರ್ 13 ಎಲೆಕ್ಟ್ರಾನ್ಸ್ ಇದ್ದರೆ 2.5 ಬರುತ್ತೆ. 16 ಆರ್ 12 ಎಲೆಕ್ಟ್ರಾನ್ಸ್ ಇದ್ದರೆ ಬಾಂಡ್ ಆರ್ಡರ್ 2 ಬರುತ್ತೆ. ನೀವು ನೆನಪಿಟ್ಕೊಳ್ಳಿ, 16 ಅಂದರೆ ಯಾವುದು? ಆಕ್ಸಿಜನ್. ನೆನಪಿದೆಯಾ? ಬಾಂಡ್ ಆರ್ಡರ್ 2 ಬಂದಿತ್ತು. ನೆಕ್ಸ್ಟ್ 12 ಅಂದರೆ ಕಾರ್ಬನ್ನು, ಕಾರ್ಬನಿಂದು 2 ಬಂದಿತ್ತು ಅಲ್ವಾ? ಸಿ ಟು ಮಾಲಿಕ್ಯೂಲಿಂದು 2 ಬಂದಿತ್ತು. ಓ ಟು ಮಾಲಿಕ್ಯೂಲಿಂದ ಎಷ್ಟು ಬಂದಿತ್ತು? 2 ಬಂದಿತ್ತು. ಇದನ್ನ ರಿಮೆಂಬರ್ ಮಾಡ್ಬೇಕು ನೀವು. ಓಕೆ, 17 ಆರ್ 11 ಎಲೆಕ್ಟ್ರಾನ್ಸ್, ಎರಡಕ್ಕೂ ಕೂಡ ಬಾಂಡ್ ಆರ್ಡರ್ 1.5 ಬರುತ್ತೆ. 18 ಆ್ಯಂಡ್ 10 ಎಲೆಕ್ಟ್ರಾನ್ಸ್, ಬೋತ್ ಆರ್ ಹ್ಯಾವಿಂಗ್ ಸೇಮ್ ಬಾಂಡ್ ಆರ್ಡರ್, ದಟ್ ಈಸ್ 1.0. 19 ಆ್ಯಂಡ್ 9, ಬೋತ್ ಆರ್ ಹ್ಯಾವಿಂಗ್ ಬಾಂಡ್ ಆರ್ಡರ್ 0.5. 20 ಆ್ಯಂಡ್ 8, 0 ಬಾಂಡ್ ಆರ್ಡರ್. ಓಕೆ, ಈ ಥರ ನಮಗೆ ಬಾಂಡ್ ಆರ್ಡರ್ಸು ಡಿಫ್ರೆಂಟ್ ಎಲೆಕ್ಟ್ರಾನ್ಸ್ಗಳಿಗೆ ಈ ಥರ ಈಸಿಯಾಗಿ ನಾವು ಬಾಂಡ್ ಆರ್ಡರನ್ನು ರಿಮೆಂಬರ್ ಮಾಡ್ಬೋದು. ಓಕೆ, ಬೇಸ್ಡ್ ಅಪಾನ್ ದಿಸ್, ಇಫ್ ದೇ ಹ್ಯಾವ್ ಗಿವನ್ ಎನ್ ಎಕ್ಸಾಂಪಲ್ಸ್ ಆಫ್, ಎಕ್ಸಾಂಪಲ್ ನಂಬರ್ 1, ದಟ್ ಈಸ್ ಫೈಂಡ್ ಔಟ್ ಆರ್ ಅರೇಂಜ್ ದಿ ಮಾಲಿಕ್ಯೂಲ್ಸ್ O2 O2 plus O2 minus. ಈ ಮಾಲಿಕ್ಯೂಲ್ಸ್ಗಳನ್ನು ಕೊಟ್ಟು ಅರೇಂಜ್ ದೀಸ್ ವಿತ್ ರೆಸ್ಪೆಕ್ಟ್ ಟು ದೇರ್ ಬಾಂಡ್ ಆರ್ಡರ್ ಅಂತ ಕೇಳಿದರು ಅಂದ್ಕೊಳ್ಳಿ. ನೀವು ಮತ್ತೆ ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನನ್ನು ಬರೆದು ಅಲ್ಲಿಂದ ಬಾಂಡಿಂಗ್ ಆ್ಯಂಡ್ ಆ್ಯಂಟಿ ಬಾಂಡಿಂಗನ್ನು ಸಾರ್ಟ್ ಔಟ್ ಮಾಡಿಬಿಟ್ಟು ಬಾಂಡ್ ಆರ್ಡರ್ನ ಕ್ಯಾಲ್ಕುಲೇಟ್ ಮಾಡಲಿಕ್ಕೆ ದಟ್ ವಿಲ್ ಟೇಕ್ ಮೋರ್ ಟೈಮ್. ಓಕೆ, ವಿತ್ ರೆಸ್ಪೆಕ್ಟ್ ಟು ದ್ಯಾಟ್ ವಿ ಕ್ಯಾನ್ ಈಸಿಲಿ ಕ್ಯಾಲ್ಕುಲೇಟ್ ಬೈ ಯೂಸಿಂಗ್ ದಿಸ್ ಚಾರ್ಟ್. ಇವುಗಳ ನಂಬರ್ ಆಫ್ ಎಲೆಕ್ಟ್ರಾನ್ಸನ್ನು ಕ್ಯಾಲ್ಕುಲೇಟ್ ಮಾಡಿಕೊಂಡ್ರೆ ಸಾಕು, ನಾವು ಈಸಿಯಾಗಿ ಪ್ರಿಡಿಕ್ಟ್ ಮಾಡ್ಬೋದು. ಹೇಗೆ ನೋಡೋಣ. O2 ಅಂದರೆ ಎಷ್ಟಪ್ಪ? O2 ಎಲೆಕ್ಟ್ರಾನ್ಸ್ ಎಷ್ಟಿರುತ್ತೆ? O2 ಅಂದರೆ ಈಚ್ ಆಕ್ಸಿಜನ್ ಆಟಮ್ ಈಸ್ ಹ್ಯಾವಿಂಗ್ 8 ಎಲೆಕ್ಟ್ರಾನ್ಸ್. O2 ಮೀನ್ಸ್ 16 ಎಲೆಕ್ಟ್ರಾನ್ಸ್ ಅಲ್ವಾ? 16 ಎಲೆಕ್ಟ್ರಾನಿಗೆ ಎಷ್ಟಿದೆ ನೋಡಿ ಇಲ್ಲಿ, 16 ಎಲೆಕ್ಟ್ರಾನ್ ಅಂದರೆ ಬಾಂಡ್ ಆರ್ಡರ್ 2 ಬರುತ್ತೆ. ಇಟ್ಸ್ ಬಾಂಡ್ ಆರ್ಡರ್. O2 ಇಸ್ ಈಕ್ವಲ್ ಟು 16 ಎಲೆಕ್ಟ್ರಾನ್ಸ್, ಬಾಂಡ್ ಆರ್ಡರ್ ಇದರದೆಷ್ಟು ಬರುತ್ತೆ? 2 ಬರುತ್ತೆ. ಫಾರ್ವರ್ಡ್ ಬೈ O2 ಪ್ಲಸ್ಸಿಗೆ ಬನ್ನಿ.
O2 ಅಂದ್ರೆ ಎಷ್ಟಪ್ಪ 16 ಎಲೆಕ್ಟ್ರಾನ್ಸ್ ಪ್ಲಸ್ ಸ್ಟ್ಯಾಂಡ್ಸ್ ಫಾರ್ ಲಾಸ್ ಆಫ್ ಒನ್ ಎಲೆಕ್ಟ್ರಾನ್ ದೆನ್ ಇಟ್ ಬಿಕಮ್ಸ್ 16 ಮೈನಸ್ 1 ಅಂದ್ರೆ 15 ಎಲೆಕ್ಟ್ರಾನ್ ಆಗ್ತದೆ 15 ಎಲೆಕ್ಟ್ರಾನ್ ಇಟ್ ಬಿಕಮ್ಸ್ 15 ಎಲೆಕ್ಟ್ರಾನ್ಸ್ ರೈಟ್ ಓಕೆ ದೆನ್ 15 ಎಲೆಕ್ಟ್ರಾನ್ಸ್ ಅಂದ್ರೆ ಎಷ್ಟಿದೆ ನೋಡಿ ಇಲ್ಲಿ ಬಾಂಡ್ ಆರ್ಡರ್ 15 ಅಂಡ್ 13 ಬೋತ್ ಆರ್ ಹ್ಯಾವಿಂಗ್ 2.5 ಬಾಂಡ್ ಆರ್ಡರ್ 2.5 ಬಾಂಡ್ ಆರ್ಡರ್ ಹೌದಲ್ವಾ ವಾಟ್ ಅಬೌಟ್ O2 ಮೈನಸ್ O2 ಮೈನಸ್ ನೋಡಿ O2 ಅಂದ್ರೆ 16 ಎಲೆಕ್ಟ್ರಾನ್ ಮೈನಸ್ ಸ್ಟ್ಯಾಂಡ್ಸ್ ಫಾರ್ ಅಡಿಷನ್ ಆಫ್ ಎಲೆಕ್ಟ್ರಾನ್ಸ್ ಒಂದು ಎಲೆಕ್ಟ್ರಾನ್ ಆ್ಯಡ್ ಮಾಡಿದ್ದೇವೆ ಇನ್ ಟೋಟಲ್ ವಿ ಆರ್ ಹ್ಯಾವಿಂಗ್ ಹೌ ಮೆನಿ ಎಲೆಕ್ಟ್ರಾನ್ಸ್ 17 ಎಲೆಕ್ಟ್ರಾನ್ಸ್ 17 ಎಲೆಕ್ಟ್ರಾನ್ಸ್ ಎಷ್ಟಿದೆಯಪ್ಪ 17 ಅಂಡ್ 11 ಬೋತ್ ಆರ್ ಹ್ಯಾವಿಂಗ್ 1.5 ಬಾಂಡ್ ಆರ್ಡರ್ 1.5 ಬಾಂಡ್ ಆರ್ಡರ್ ಈಸಿಯಾಗಿ ನಮಗೆ ಬಾಂಡ್ ಆರ್ಡರ್ ಸಿಕ್ತಲ್ವಾ ನೋ ನೀಡ್ ಆಫ್ ಗೋಯಿಂಗ್ ಇನ್ ಟು ದಿ ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಸಿಸ್ಟಮ್ ವಿ ಕ್ಯಾನ್ ಈಸಿಲಿ ಪ್ರಿಡಿಕ್ಟ್ ಇಟ್ಸ್ ಹೌದಲ್ವಾ ನೌ ವಿ ಶುಡ್ ಈಸಿಲಿ ಅರೇಂಜ್ ದೆಮ್ ವಿತ್ ರೆಸ್ಪೆಕ್ಟ್ ಟು ದೇರ್ ಬಾಂಡ್ ಆರ್ಡರ್ ದಟ್ ಈಸ್ ಬಾಂಡ್ ಆರ್ಡರ್ ಆಫ್ O2 ಪ್ಲಸ್ ಈಸ್ ಗ್ರೇಟರ್ ದ್ಯಾನ್ O2 ಈಸ್ ಗ್ರೇಟರ್ ದ್ಯಾನ್ O2 ಮೈನಸ್ O2 ಪ್ಲಸ್ ಈಸ್ ಗ್ರೇಟರ್ ದ್ಯಾನ್ O2 ದಟ್ ಈಸ್ ಗ್ರೇಟರ್ ದ್ಯಾನ್ O2 ಮೈನಸ್ ದಟ್ ಈಸ್ ಎಂಟೈರ್ಲಿ ಡಿಪೆಂಡ್ಸ್ ಅಪಾನ್ ದ ಬಾಂಡ್ ಆರ್ಡರ್ ಬಾಂಡ್ ಆರ್ಡರ್ ಎಷ್ಟು ಜಾಸ್ತಿ ಇರ್ತದೋ ಅಷ್ಟು ಬಾಂಡ್ ಸ್ಟ್ರೆಂತ್ ಜಾಸ್ತಿ ಇರುತ್ತೆ ನೀವು ಇದೇ ಕೇಸಸ್ಸಲ್ಲಿ ಅವರು ಬಾಂಡ್ ಆರ್ಡರ್ ಅಂತನಾದರೂ ಕೇಳ್ಬೋದು ಬಾಂಡ್ ಸ್ಟ್ರೆಂತ್ ಕೇಳ್ಬೋದು ಬಾಂಡ್ ಲೆಂತ್ ಕೇಳ್ಬೋದು ಫಾಲೋಡ್ ಬೈ ಸ್ಟೆಬಿಲಿಟಿ ಕೇಳ್ಬೋದು ನೀವು ಅವುಗಳು ಎಲ್ಲಾನು ಕೂಡ ಕ್ಲಾರಿಫೈ ಮಾಡಬೇಕಂದ್ರೆ ಫಸ್ಟ್ ವಿ ಹ್ಯಾವ್ ಟು ನೋ ದ ಬಾಂಡ್ ಆರ್ಡರ್ ಬಾಂಡ್ ಆರ್ಡರ್ ಗೊತ್ತಿರಬೇಕು ಅದಾದ ಮೇಲೆ ವಿ ಹ್ಯಾವ್ ಟು ನೋ ದ ರಿಲೇಷನ್ಶಿಪ್ ಬಿಟ್ವೀನ್ಸ್ ಬಾಂಡ್ ಆರ್ಡರ್ ಅಂಡ್ ಅದರ್ ಥಿಂಗ್ಸ್ ಬಾಂಡ್ ಲೆಂತ್ ಬಾಂಡ್ ಸ್ಟ್ರೆಂತ್ ಸ್ಟೆಬಿಲಿಟಿ ಬಾಂಡ್ ಆರ್ಡರ್ ಅಂಡ್ ಸ್ಟೆಬಿಲಿಟಿ ದೇ ಆರ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಬಾಂಡ್ ಆರ್ಡರ್ O2 ಪ್ಲಸ್ ಗ್ರೇಟರ್ ದೆನ್ O2 ಗ್ರೇಟರ್ ದೆನ್ O2 ಮೈನಸ್ ಇದೆ ಅಲ್ವಾ ದ ಸೇಮ್ ಆರ್ಡರ್ ಈಸ್ ಫಾಲೋಡ್ ಫಾರ್ ಬಾಂಡ್ ಸ್ಟ್ರೆಂತ್ ಆಸ್ ವೆಲ್ ಆಸ್ ಸ್ಟೆಬಿಲಿಟಿ ಯಾಕೆಂದ್ರೆ ಬಾಂಡ್ ಆರ್ಡರ್ ಬಾಂಡ್ ಸ್ಟ್ರೆಂತ್ ಸ್ಟೆಬಿಲಿಟಿ ಬೋತ್ ಆರ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಎಷ್ಟು ಬಾಂಡ್ ಆರ್ಡರ್ ಜಾಸ್ತಿ ಆಗ್ತದೋ ಬಾಂಡ್ ಲೆಂತ್ ಸಾರಿ ಬಾಂಡ್ ಸ್ಟ್ರೆಂತ್ ಅಂಡ್ ಸ್ಟೆಬಿಲಿಟಿ ಎರಡೂ ಜಾಸ್ತಿ ಆಗ್ತವೆ ಬಟ್ ಬಾಂಡ್ ಲೆಂತ್ ಕಡಿಮೆ ಆಗ್ತಾ ಹೋಗ್ತದೆ ಇದಕ್ಕೆ ಉಲ್ಟಾ ಬರ್ತದೆ ಬಾಂಡ್ ಲೆಂತ್ ಆದರೆ ಇಸ್ ಇಟ್ ಕ್ಲಿಯರ್ ಎಸ್ ದಿಸ್ ಇಸ್ ಹೌ ವಿ ಕ್ಯಾನ್ ಈಸಿಲಿ ಪ್ರಿಡಿಕ್ಟ್ ದಿ ಬಾಂಡ್ ಆರ್ಡರ್ ಆಫ್ ಡಿಫ್ರೆಂಟ್ ಮಾಲಿಕ್ಯೂಲ್ಸ್ ಬೈ ಯೂಸಿಂಗ್ ದಿಸ್ ಚಾರ್ಟ್ ಓಕೆ ದೆನ್ ಸಪೋಸ್ ಇಫ್ ದೇ ಹ್ಯಾವ್ ಗಿವನ್ ಲೈಕ್ ದಿಸ್ O2 ಮೈನಸ್ CO ದೆನ್ NO ಈ ಥರ ಕೊಟ್ಟಿದ್ರು ಅಂದ್ಕೊಳ್ರಪ್ಪ ಇವೆಲ್ಲ ಹೆಟಿರೋ ಅಟಾಮಿಕ್ ಮಾಲಿಕ್ಯೂಲ್ಸ್ ಇವು ಓಕೆ ನಾವು ಹೋಮೋ ಅಟಾಮಿಕ್ ಮಾಲಿಕ್ಯೂಲ್ಸ್ ಹೋಮೋ ನ್ಯೂಕ್ಲಿಯರ್ ಅಟಾಮಿಕ್ ಮಾಲಿಕ್ಯೂಲ್ಸ್ ಬಗ್ಗೆ ನಾವು ನೋಡ್ತಾ ಇದ್ವಿ ಇಷ್ಟೊತ್ತು ಇವು ಹೆಟಿರೋ ನ್ಯೂಕ್ಲಿಯಸ್ ಆಟಮ್ಸ್ ಇವು ಡಿಫ್ರೆಂಟ್ ನ್ಯೂಕ್ಲಿಯಸನ್ನು ಹೊಂದಿದೆ ಓಕೆ ಆದರೂ ನೋ ಪ್ರಾಬ್ಲಮ್ ನಾವೇನು ಮಾಡ್ತೀವಿ ಸಿಂಪ್ಲಿ ವಿ ಹ್ಯಾವ್ ಟು ಕ್ಯಾಲ್ಕುಲೇಟ್ ದ ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಬೇಸ್ಡ್ ಅಪಾನ್ ದಟ್ ವಿ ಕ್ಯಾನ್ ಈಸಿಲಿ ಪ್ರಿಡಿಕ್ಟ್ ದರ್ ಬಾಂಡ್ ಆರ್ಡರ್ ಓಕೆ O2 ಮೈನಸ್ O2 ಮೈನಸ್ ಅಂದರೆ ಎಷ್ಟಾಗ್ತದೆ ಟೋಟಲ್ O2 ಅಂದರೆ 16 ಎಲೆಕ್ಟ್ರಾನ್ಸ್ ಪ್ಲಸ್ ಮೈನಸ್ ಅಂದರೆ ಒಂದು ಎಡಿಷನ್ ಆಫ್ ಎಲೆಕ್ಟ್ರಾನ್ಸ್ ಇನ್ ಟೋಟಲ್ ಇಟ್ ಈಸ್ ಹ್ಯಾವಿಂಗ್ 17 ಎಲೆಕ್ಟ್ರಾನ್ಸ್ 17 ಎಲೆಕ್ಟ್ರಾನ್ಸ್ ಅಂದರೆ ಏನು ಬರ್ತದೆ ಬಾಂಡ್ ಆರ್ಡರ್ 17 ಎಲೆಕ್ಟ್ರಾನ್ಸ್ಗೆ 1.5 ಬರುತ್ತೆ 1.5 ಓಕೆ ದೆನ್ CO ಇಲ್ಲಿ ನೋಡಿ ಸಿಯಲ್ಲಿ ಎಲೆಕ್ಟ್ರಾನ್ಸ್ ಎಷ್ಟಿರುತ್ತಪ್ಪ ಕಾರ್ಬನಲ್ಲಿ 6 ಇರುತ್ತೆ ಪ್ಲಸ್ ಆಕ್ಸಿಜನಲ್ಲಿ ಎಷ್ಟಿರುತ್ತೆ 8 ಇರುತ್ತೆ ಟೋಟಲ್ ಎಷ್ಟಾಯಿತು 14 ಎಲೆಕ್ಟ್ರಾನ್ಸ್ ಆಯಿತು ಆಕ್ಸಿಜನ್ ಆಟೋಮಿಕ್ ನಂಬರ್ 8 ಕಾರ್ಬನ್ ಆಟೋಮಿಕ್ ನಂಬರ್ 6 ಆಟೋಮಿಕ್ ನಂಬರ್ ಎಷ್ಟಿರುತ್ತೋ ಅಷ್ಟು ಎಲೆಕ್ಟ್ರಾನ್ಸ್ ಇರುತ್ತೆ 6 ಅಂದರೆ 6 ಎಲೆಕ್ಟ್ರಾನ್ಸು 6 ಪ್ರೋಟಾನ್ಸ್ ಇರುತ್ತೆ ಇದರಲ್ಲಿ ಆಕ್ಸಿಜನಲ್ಲಿ 8 ಎಲೆಕ್ಟ್ರಾನ್ 8 ಪ್ರೋಟಾನ್ಸ್ ಇರುತ್ತೆ ಓಕೆ ನೆಕ್ಸ್ಟ್ 14 ಎಲೆಕ್ಟ್ರಾನ್ಸ್ ಅಂದರೆ ಇದರದು ಬಾಂಡ್ ಆರ್ಡರ್ 3 ಬರುತ್ತೆ ಫಾಲೋಡ್ ಬೈ NO ನೈಟ್ರೋಜನಲ್ಲಿ ಎಲೆಕ್ಟ್ರಾನ್ ಎಷ್ಟಿರುತ್ತೆ 7 ಇರುತ್ತೆ ಪ್ಲಸ್ ಆಕ್ಸಿಜನಲ್ಲಿ ಎಲೆಕ್ಟ್ರಾನ್ ಎಷ್ಟಿರುತ್ತೆ 8 ಇರುತ್ತೆ 8 ಪ್ಲಸ್ 7 15 ಎಲೆಕ್ಟ್ರಾನ್ಸ್ 15 ಎಲೆಕ್ಟ್ರಾನ್ಸ್ ಅಂದರೆ ಎಷ್ಟು ಬರುತ್ತೆ ನೋಡಿ 2.5 ಬರುತ್ತೆ ನೌ ಅರೇಂಜ್ ದೀಸ್ ವಿತ್ ರೆಸ್ಪೆಕ್ಟ್ ಟು ದೇರ್ ಬಾಂಡ್ ಆರ್ಡರ್
ನೋಡಿ ಯಾವುದು ಹೈಯೆಸ್ಟ್ ಬಾಂಡ್ ಆರ್ಡರ್ ನ ಹೊಂದಿದೆ CO ಗ್ರೇಟರ್ ದೆನ್ NO ಗ್ರೇಟರ್ ದೆನ್ O2 ಮೈನಸ್ ದಿಸ್ ಇಸ್ ದಿ ಬಾಂಡ್ ಆರ್ಡರ್ ಬಾಂಡ್ ಆರ್ಡರ್ ಸ್ಟೆಬಿಲಿಟಿ ಆರ್ಡರ್ ಕೂಡ ಇದೇ ಆಗಿರುತ್ತೆ ಓಕೆ CO molecule is more stable than NO molecule followed by O2 minus molecule. Okay? Then, in a place alli nimge N2 plus N2 minus ಈ ಥರ ಕೊಟ್ಟಿದ್ರು ಅಂದ್ಕೊಳ್ಳಿ ದಿಸ್ ಇಸ್ ದ ಥರ್ಡ್ ಎಕ್ಸಾಂಪಲ್ ನೋಡಿ N2 ಪ್ಲಸ್ N2 ಮೈನಸ್ N2 ಅಂದ್ರೆ ಎಷ್ಟಪ್ಪ ಎಲೆಕ್ಟ್ರಾನ್ಸ್ 14 ಎಲೆಕ್ಟ್ರಾನ್ಸ್ ಬಾಂಡ್ ಆರ್ಡರ್ ಎಷ್ಟು ಬರುತ್ತೆ 3 ಬರುತ್ತೆ N2 ಪ್ಲಸ್ ಅಂದರೆ 14 ಮೈನಸ್ 1 ಅಂದರೆ 13 ಎಲೆಕ್ಟ್ರಾನ್ಸ್ 13 ಎಲೆಕ್ಟ್ರಾನ್ಸ್ಗೆ ಎಷ್ಟಿದೆ ನೋಡಿ 2.5 ಇದೆ followed by N2 minus ಎಷ್ಟು ಎಲೆಕ್ಟ್ರಾನ್ಸ್ 15 ಎಲೆಕ್ಟ್ರಾನ್ಸ್ 15 ಎಲೆಕ್ಟ್ರಾನ್ಸ್ ಅಂದರೆ ಅಗೈನ್ 2.5 ಬರುತ್ತೆ ಇವುಗಳಲ್ಲಿ ನಂಬರ್ ಆಫ್ ಎಲೆಕ್ಟ್ರಾನ್ಸು ಯಾವುದರಲ್ಲಿ 15 ಇದೆ ಅಂತಂದರೆ ಇದರಲ್ಲಿ ಆ್ಯಂಟಿ ಬಾಂಡಿಂಗ್ ಮಾಲಿಕ್ಯುಲರ್ ಆರ್ಬಿಟಲಲ್ಲಿ ಎಲೆಕ್ಟ್ರಾನ್ಸ್ ಜಾಸ್ತಿ ಇರುತ್ತೆ ಅದಕ್ಕೆ N2 minus has got more stability followed by N2 plus followed by N2 ಓಕೆ ಇವುಗಳ ಸ್ಟೆಬಿಲಿಟಿ ಆರ್ಡರ್ನ ನಾವು ತಗೊಂಡ್ರೆ ಸ್ಟೆಬಿಲಿಟಿ ಆರ್ಡರ್ನ ತಗೊಂಡ್ರೆ N2 ಮೋರ್ ಸ್ಟೇಬಲ್ ದ್ಯಾನ್ N2 ಪ್ಲಸ್ ಮೋರ್ ಸ್ಟೇಬಲ್ ದ್ಯಾನ್ N2 ಮೈನಸ್ ಓಕೆ ದಿಸ್ ಇಸ್ ಹೌ ವಿ ಕ್ಯಾನ್ ಪ್ರಿಡಿಕ್ಟ್ ದ ಬಾಂಡ್ ಆರ್ಡರ್ಸ್ ಆಫ್ ಡಿಫ್ರೆಂಟ್ ಮಾಲಿಕ್ಯೂಲ್ಸ್ ಬಾಂಡ್ ಆರ್ಡರ್ನ ಕ್ಯಾಲ್ಕುಲೇಟ್ ಮಾಡಿದ ಮೇಲೆ ಬಾಂಡ್ ಎನರ್ಜಿ ಬಾಂಡ್ ಸ್ಟ್ರೆಂತ್ ಫಾಲೋಡ್ ಬೈ ಸ್ಟೆಬಿಲಿಟಿ ಯಾವುದನ್ನು ಬೇಕಾದರೂ ನೀವು ಕ್ಯಾಲ್ಕುಲೇಟ್ ಮಾಡ್ಕೋಬೋದು ಓಕೆ ದೆನ್ ಒನ್ ಮೋರ್ ಎಕ್ಸಾಂಪಲ್ CO NO CN ಈ ಥರ ಕೊಟ್ಟಿದ್ರು ಅಂದ್ಕೊಳ್ಳಿ ಈ ಥರ ಎಕ್ಸಾಂಪಲ್ ಕೊಟ್ಟಿದ್ರು ದೆನ್ ಹೌ ಕ್ಯಾನ್ ಯು ಪ್ರಿಡಿಕ್ಟ್ ದೇರ್ ಬಾಂಡ್ ಆರ್ಡರ್ಸ್ ನೋ ಡೌಟ್ CO ಅಂದ್ರೆ ಎಷ್ಟಪ್ಪ ಕಾರ್ಬನ್ ಆಟೋಮಿಕ್ ನಂಬರ್ ಎಷ್ಟು 6 ಪ್ಲಸ್ ಆಕ್ಸಿಜನ್ 8 ಟೋಟಲ್ ಎಲೆಕ್ಟ್ರಾನ್ಸ್ ಎಷ್ಟಾಯಿತು 14 ಎಲೆಕ್ಟ್ರಾನ್ಸ್ ಆಯಿತು 14 ಎಲೆಕ್ಟ್ರಾನ್ಸ್ ಮೀನ್ಸ್ ಬಾಂಡ್ ಆರ್ಡರ್ ವಿಲ್ ಬಿ 3 ಅಲ್ವಾ ಇಟ್ಸ್ ಬಾಂಡ್ ಆರ್ಡರ್ ಬಿಕಮ್ಸ್ 3 ಫಾಲೋಡ್ ಬೈ NO NO ಅಂತಂದ್ರೆ 7 ಪ್ಲಸ್ 8 15 ಎಲೆಕ್ಟ್ರಾನ್ಸ್ 15 ಎಲೆಕ್ಟ್ರಾನ್ಸ್ ಅಂದರೆ ಇಟ್ ಬಿಕಮ್ಸ್ 2.5 ದೆನ್ CN ಮೀನ್ಸ್ CN ಕಾರ್ಬನಲ್ಲಿ 6 ಎಲೆಕ್ಟ್ರಾನ್ಸ್ ನೈಟ್ರೋಜನಲ್ಲಿ 7 ಎಲೆಕ್ಟ್ರಾನ್ಸ್ ದೆನ್ ಇಟ್ ಬಿಕಮ್ಸ್ 7 ಪ್ಲಸ್ 3 6 ಎಷ್ಟಾಯಿತು 13 ಎಲೆಕ್ಟ್ರಾನ್ಸ್ ಆಯಿತು 13 ಮೀನ್ಸ್ ಅಗೈನ್ ಇಟ್ ಈಸ್ ಹ್ಯಾವಿಂಗ್ 2.5 15 ಎಲೆಕ್ಟ್ರಾನ್ 13 ಎಲೆಕ್ಟ್ರಾನ್ 15 ಎಲೆಕ್ಟ್ರಾನ್ ಸಿಸ್ಟಮಲ್ಲಿ ABMOದಲ್ಲಿ ಎಲೆಕ್ಟ್ರಾನ್ ಜಾಸ್ತಿ ಇರುತ್ತೆ ಅದಕ್ಕೆ ಇದು ಮೋರ್ ಸ್ಟೆಬಿಲಿಟಿ ಇದು ಲೆಸ್ ಸ್ಟೆಬಿಲಿಟಿ ಓಕೆ ಇಂದ ನೀವು ನೆನ್ಪಿಟ್ಕೊಂಡಿರಬೇಕು ಈ ಒಂದು ಬೋತ್ ಆರ್ ಹ್ಯಾವಿಂಗ್ ದ ಸೇಮ್ ಎಲೆಕ್ಟ್ರಾನ್ ಸಾರಿ ಸೇಮ್ ಬಾಂಡ್ ಆರ್ಡರ್ ಇಲ್ಲಿ ಇನ್ನೊಂದು ಥರ ಹೇಳ್ಬೋದು ನೀವು ನೋಡಿ ಬೇಸ್ಡ್ ಅಪಾನ್ ದೇರ್ ಎಲೆಕ್ಟ್ರಾನೆಗೆಟಿವಿಟಿ ಡಿಫ್ರೆನ್ಸ್ ಕೂಡ ನೀವು ಬಾಂಡ್ ಆರ್ಡರ್ನ ಹೇಳ್ಬೋದು ಹೇಗೆ ಇನ್ ಬಿಟ್ವೀನ್ ಎನ್ ಆ್ಯಂಡ್ ಓ ಇನ್ ಬಿಟ್ವೀನ್ ಸಿ ಆ್ಯಂಡ್ ಎನ್ ಎರಡು ಎಲೆಕ್ಟ್ರಾನೆಗೆಟಿವಿಟಿ ಡಿಫ್ರೆನ್ಸನ್ನು ನಾವು ತಗೊಳ್ತೀವಿ ಯಾಕೆ ಅಂದರೆ ಎರಡಕ್ಕೂ 2.5 ಎರಡೂ ಕಾಮನ್ ಬಾಂಡ್ ಆರ್ಡರ್ ಬಂದಿರೋದ್ರಿಂದ ಏನಾಗುತ್ತೆ ಇಫ್ ದ ಎಲೆಕ್ಟ್ರಾನೆಗೆಟಿವಿಟಿ ಡಿಫ್ರೆನ್ಸ್ ಬಿಟ್ವೀನ್ ನೈಟ್ರೋಜನ್ ಆಕ್ಸಿಜನ್ ಈಸ್ ಮೋರ್ ಯೂಶ್ವಲಿ ನೈಟ್ರೋಜನ್ ಆಕ್ಸಿಜನ್ಗಿಂತ ಕಾರ್ಬನ್ ನೈಟ್ರೋಜನ್ ಎಲೆಕ್ಟ್ರಾನೆಗೆಟಿವಿಟಿ ಡಿಫ್ರೆನ್ಸ್ ಕಡಿಮೆ ಇರುತ್ತೆ ಓಕೆ ನೈಟ್ರೋಜನ್ನು ಮತ್ತು ಆಕ್ಸಿಜನ್ ನಡುವೆ ಎಲೆಕ್ಟ್ರೋನೆಗೆಟಿವಿಟಿ ಡಿಫ್ರೆನ್ಸ್ ಜಾಸ್ತಿ ಇರೋದ್ರಿಂದ ಏನಾಗುತ್ತೆ ನೋಡಿ ಎನ್ ಆಕ್ಸಿಜನ್ ತಗೊಳ್ಳಿ ಸಿ ಆ್ಯಂಡ್ ಎನ್ ತಗೊಳ್ಳಿ ಎಲೆಕ್ಟ್ರೋನೆಗೆಟಿವಿಟಿ ಡಿಫ್ರೆನ್ಸ್ ಈಸ್ ಮೋರ್ ಎಲೆಕ್ಟ್ರೋನೆಗೆಟಿವಿಟಿ ಡಿಫ್ರೆನ್ಸ್ ಅಂದರೆ ಎಬಿಲಿಟಿ ಟು ಅಟ್ರ್ಯಾಕ್ಟ್ ದಿ ಎಲೆಕ್ಟ್ರಾನ್ಸ್
ओके ऑक्सीजन आटम को इलेक्ट्रोनेगेटिविटी जास्ती है नाइट्रोजन आटम इज आल्सो हैविंग मोर इलेक्ट्रोनेगेटिविटी बोथ आर अट्रैक्टिंग द इलेक्ट्रॉन्स बोथ कैन पुल द इलेक्ट्रॉन डेंसिटी टुवर्ड्स देमसेल्व्स बोथ द आटम्स दे कैन पुल द इलेक्ट्रॉन्स टुवर्ड्स देमसेल्व्स इलेक्ट्रॉन्स ना तम कड़े एळकोळ्ता इदे अंद्रे वाट अबाउट द स्ट्रेंथ ऑफ द बॉन्ड स्ट्रेंथ ऑफ द बॉन्ड इट विल गेट वीकन्स ಹೌದಲ್ವಾ ಬಟ್ ಹಿಯರ್ ಎಲೆಕ್ಟ್ರೋನೆಗೆಟಿವಿಟಿ ಡಿಫರೆನ್ಸಸ್ ಆರ್ ಲೆಸ್ ಆ್ಯಂಡ್ ಲೆಸ್ ಎಲೆಕ್ಟ್ರಾನ್ಸ್ ಆರ್ ಅಟ್ರ್ಯಾಕ್ಟೆಡ್ ಬೈ ದಿ ಬೋತ್ ದಿ ಆಟಮ್ಸ್ ಇಲ್ಲಿ ಎಲೆಕ್ಟ್ರಾನ್ಸ್ಗಳನ್ನು ಅಟ್ರಾಕ್ಷನ್ ಮಾಡೋದನ್ನು ನಾವು ಕಡಿಮೆ ಮಾಡ್ತಾವೆ ಕಡಿಮೆ ಆಗಿರೋದ್ರಿಂದ ಸ್ಟ್ರೆಂತ್ ಆಫ್ ದ ಬಾಂಡ್ ಏನಿರುತ್ತೆ ಸ್ಟ್ರಾಂಗ್ ಇರುತ್ತೆ ಓಕೆ ನಾವು ನೆನ್ಪಿಟ್ಕೊಬೇಕು ಬಾಂಡ್ ಆರ್ಡರ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ಬಾಂಡ್ ಎನರ್ಜಿ ಅಲ್ವೇನ್ರಿ ಇವೆರಡರಲ್ಲಿ ಯಾವುದ್ರ ಬಾಂಡ್ ಎನರ್ಜಿ ಜಾಸ್ತಿ ಇದ್ರದ್ದು ಬಾಂಡ್ ಎನರ್ಜಿ ಜಾಸ್ತಿ ಯಾಕೆ ಜಾಸ್ತಿ ಎಲೆಕ್ಟ್ರೋನೆಗೆಟಿವಿಟಿ ಡಿಫ್ರೆನ್ಸ್ ಕಡಿಮೆ ಎಲೆಕ್ಟ್ರೋನೆಗೆಟಿವಿಟಿ ಡಿಫ್ರೆನ್ಸ್ ಜಾಸ್ತಿ ಆದರೆ ಏನಾಗುತ್ತೆ ಯಾವಾಗ ಎಲೆಕ್ಟ್ರೋನೆಗೆಟಿವಿಟಿ ಡಿಫ್ರೆನ್ಸ್ ಜಾಸ್ತಿ ಆಗುತ್ತೋ ಎರಡೂ ಐಟಮ್ಸ್ ಎಲೆಕ್ಟ್ರಾನ್ಸ್ನ ತಮ್ಮ ಕಡೆ ಎಳೆಯಲಿಕ್ಕೆ ಸ್ಟಾರ್ಟ್ ಮಾಡ್ತವೆ ಎಳಿಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಈ ಬಾಂಡ್ ವೀಕ್ ಆಗ್ತದೆ ವೀಕ್ ಆದಾಗ ಬಾಂಡ್ ಎನರ್ಜಿ ಕಡಿಮೆ ತಗೊಳ್ತವೆ ಬ್ರೇಕ್ ಆಗಲಿಕ್ಕೆ ಓಕೆ ಅಂದಮೇಲೆ ಬಾಂಡ್ ಆರ್ಡರ್ ಆಫ್ ಎನ್ ಒ ಮತ್ತು ಸಿ ಎನ್ ಅನ್ನು ಕಂಪೇರ್ ಮಾಡಿದರೆ ಯಾವುದು ಬಾಂಡ್ ಆರ್ಡರ್ ಜಾಸ್ತಿ ಇರುತ್ತೆ ಯಾವುದು ಬಾಂಡ್ ಆರ್ಡರ್ ಜಾಸ್ತಿ ಇರುತ್ತೆ ಯಾವುದಕ್ಕೆ ಬಾಂಡ್ ಎನರ್ಜಿ ಜಾಸ್ತಿ ಇರುತ್ತೋ ಅದರದ್ದು ಬಾಂಡ್ ಆರ್ಡರ್ ಜಾಸ್ತಿ ಇರುತ್ತೆ ಯಾವುದು ಹಂಗಾದರೆ ಸಿ ಎನ್ ಹೌದಲ್ವಾ ಈಗ ನಾವು ಬಾಂಡ್ ಆರ್ಡರ್ದು ನಾವು ಬರಿಬೇಕು ಅಂತಾದರೆ ಯಾವ ಆಧಾರದ ಮೇಲೆ ಬರಿಬೇಕು ಫಸ್ಟ್ ಸಿ ಒ ಈಸ್ ಗ್ರೇಟರ್ ದೆನ್ ಸಿ ಎನ್ ಈಸ್ ಗ್ರೇಟರ್ ದೆನ್ ಎನ್ ಒ ಅಂತ ಬರಿಬೇಕು ದಿಸ್ ಈಸ್ ದಿ ಬಾಂಡ್ ಆರ್ಡರ್ ಯಾಕೆ ಅಂದರೆ ಎಲೆಕ್ಟ್ರೋನೆಗೆಟಿವಿಟಿ ಡಿಫರೆನ್ಸ್ ಆಧಾರದ ಮೇಲೆ ಯಾವಾಗ ಆ ಎಲೆಕ್ಟ್ರೋನೆಗೆಟಿವಿಟಿ ಡಿಫರೆನ್ಸ್ ನೋಡಬೇಕು ಅಂದರೆ ಬಾಂಡ್ ಆರ್ಡರ್ಸು ಕಾಮನ್ ಬಂದಾಗ ಕಾಮನ್ ಬರಲಿಲ್ಲ ಅಂದರೆ ನೋ ಪ್ರಾಬ್ಲಮ್ ಡೈರೆಕ್ಟ್ಲಿ ಯು ಕ್ಯಾನ್ ಅರೇಂಜ್ ದೆಮ್ ವಿತ್ ದರ್ ಬಾಂಡ್ ಆರ್ಡರ್ ಓಕೆ ಇಫ್ ವಿ ಗೆಟ್ ದ ಸೇಮ್ ಮಾಲಿಕ್ಯೂಲ್ ವಿತ್ ಸೇಮ್ ಬಾಂಡ್ ಆರ್ಡರ್ ಬಂತು ಅಂದರೆ ಆಗ ದೆನ್ ವಿ ಲುಕ್ ಇನ್ ಟು ದಿ ಎಲೆಕ್ಟ್ರೋನೆಗೆಟಿವಿಟಿ ಡಿಫರೆನ್ಸ್ ಯಾಕೆ ಇವು ಹೋಮೋ ಅಟಾಮಿಕ್ ಮಾಲಿಕ್ಯೂಲ್ಸ್ ಅಲ್ಲ ಹೆಟಿರೋ ಅಟಾಮಿಕ್ ಮಾಲಿಕ್ಯೂಲ್ಸ್ ಹೌದಲ್ವಾ ಹೋಮೋ ನ್ಯೂಕ್ಲಿಯರ್ ಸ್ಪೀಶೀಸ್ ಅಲ್ಲ ಇವು ನ್ಯೂಕ್ಲಿಯೈ ಆಫ್ ಬೋತ್ ಐಟಮ್ಸ್ ಆರ್ ಡಿಫ್ರೆಂಟ್ ಸಪೋಸ್ ಈ ಕೇಸಸ್ಸಲ್ಲಿ ಹೆಚ್ ಟು ಇತ್ತು ಅಥವಾ ಸಿ ಟು ಇತ್ತು ಆರ್ ಎನ್ ಟು ಇತ್ತು ಅಂದ್ರೆ ನಾವೇನು ಮಾಡ್ತಿದ್ವಿ ಬೋತ್ ಆರ್ ಹ್ಯಾವಿಂಗ್ ಸೇಮ್ ಎಲೆಕ್ಟ್ರೋನೆಗೆಟಿವಿಟಿ ಡಿಫ್ರೆನ್ಸ್ ಅಲ್ಲಿ ನಾವು ಈ ಕಾನ್ಸೆಪ್ಟನ್ನು ಈ ಆಧಾರದ ಮೇಲೆ ಹೇಳಕ್ ಬರ್ತಾ ಇರಲಿಲ್ಲ ಎಲೆಕ್ಟ್ರೋನೆಗೆಟಿವಿಟಿ ಆಧಾರದ ಮೇಲೆ ಹೇಳಕ್ ಬರ್ತಾ ಇರಲಿಲ್ಲ ಯಾಕೆ ಬೋತ್ ಆರ್ ಹ್ಯಾವಿಂಗ್ ಸೇಮ್ ಎಲೆಕ್ಟ್ರೋನೆಗೆಟಿವಿಟಿ ಡಿಫ್ರೆನ್ಸ್ ನಾನ್ ಪೋಲಾರ್ ಆಗ್ತವೆ ಇವು ಬಟ್ ಇಲ್ಲಿ ಎಲೆಕ್ಟ್ರೋನೆಗೆಟಿವ್ ಹೆಟಿರೋ ಆಟಾಮಿಕ್ ಆಗಿರೋದ್ರಿಂದ ಎಲೆಕ್ಟ್ರೋನೆಗೆಟಿವಿಟಿ ಡಿಫ್ರೆನ್ಸಸ್ ಇರುತ್ತೆ ಅದಕ್ಕೆ ನಾವು ಈ ಕಾನ್ಸೆಪ್ಟನ್ನು ಎಲೆಕ್ಟ್ರೋನೆಗೆಟಿವಿಟಿ ಡಿಫ್ರೆನ್ಸ್ ಆಧಾರದ ಮೇಲೆ ಎಕ್ಸ್ಪ್ಲೈನ್ ಮಾಡ್ತೇವೆ ಓಕೆ ಇಸ್ ಇಟ್ ಕ್ಲಿಯರ್ ಎಸ್ ಬಾಂಡ್ ಆರ್ಡರನ್ನು ಈಸಿಯಾಗಿ ನೆನ್ಪಿಟ್ಕೊಳ್ಳಿಕ್ಕೆ ಆ ಚಾರ್ಟನ್ನು ನೆನ್ಪಿಟ್ಕೋಬೇಕು ಆ ಚಾರ್ಟನ್ನು ನೆನ್ಪಿಟ್ಕೊಂಡ ಮೇಲೆ ಯಾವುದೇ ಎಕ್ಸಾಂಪಲ್ಸನ್ನು ಕೊಟ್ಟರು ವಿ ಕ್ಯಾನ್ ಈಸಿಲಿ ಪ್ರಿಡಿಕ್ಟ್ ದೇರ್ ಬಾಂಡ್ ಆರ್ಡರ್ ಬಾಂಡ್ ಸ್ಟ್ರೆಂತ್ಸ್ ಫಾಲೋಡ್ ಬೈ ಸ್ಟೆಬಿಲಿಟೀಸ್ ಆಫ್ ದ ಮಾಲಿಕ್ಯೂಲ್ಸ್ ಯಾವಾಗ ಹೆಟಿರೋ ಆಟಮ್ಸನ್ನು ಕೊಟ್ಟುಬಿಟ್ಟು ಅವುಗಳದ್ದು ಬಾಂಡ್ ಆರ್ಡರ್ ಕಾಮನ್ ಬರುತ್ತೆ ಆಗ ನೀವೇನು ಮಾಡಬೇಕು ಯು ಹ್ಯಾವ್ ಟು ಕನ್ಸಿಡರ್ ವಾಟ್ ದೇರ್ ಎಲೆಕ್ಟ್ರೋನೆಗೆಟಿವಿಟಿ ಯಾವಕ್ಕೆ ಎಲೆಕ್ಟ್ರೋನೆಗೆಟಿವಿಟಿ ಜಾಸ್ತಿ ಇರುತ್ತೆ ಅವುಗಳಿಗೆ ಬಾಂಡ್ ಸ್ಟ್ರೆಂತ್ ಕಡಿಮೆ ಇರುತ್ತೆ ಬಾಂಡ್ ಸ್ಟ್ರೆಂತ್ ಕಡಿಮೆ ಆಯಿತು ಅಂದರೆ ಬಾಂಡ್ ಆರ್ಡರ್ ಕಡಿಮೆ ಆದಂಗೆ ಲೆಕ್ಕ ಯಾಕೆಂದರೆ ಅವೆರಡು ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ಈಚ್ ಅದರ್ ಓಕೆ ದಿಸ್ ಈಸ್ ದ ಟ್ರಿಕ್ಸ್ ದಟ್ ಯು ಮಸ್ಟ್ ರಿಮೆಂಬರ್ ಇನ್ ಯುವರ್ ಮೈಂಡ್ ವೈಲ್ ಸಾಲ್ವಿಂಗ್ ದಿ ಬಾಂಡ್ ಆರ್ಡರ್ ಪ್ರಾಬ್ಲಮ್ಸ್ ದಿಸ್ ಇಸ್ ಮೋಸ್ಟ್ ಇಂಪಾರ್ಟೆಂಟ್ ಫ್ರಮ್ ದಿ ಕಾಂಪಿಟೇಟಿವ್ ಪಾಯಿಂಟ್ ಆಫ್ ವ್ಯೂ ಓಕೆ ಬಾಂಡ್ ಆರ್ಡರ್ಸನ್ನು ಕ್ಯಾಲ್ಕುಲೇಷನ್ ಮಾಡೋದು ಅವುಗಳನ್ನು ಅರೇಂಜ್ ಮಾಡೋದು ಇದ್ರ ಮೇಲೆ ಎವ್ರಿ ಇಯರ್ ಒಂದು ಕ್ವೆಶನ್ ಬರ್ತದೆ ಓಕೆ ನೀಟ್ ಎಕ್ಸಾಮಲ್ಲೂ ಕೂಡ ಅಷ್ಟೇ ನಿಮ್ಮ ಸಿ ಇ ಟಿ ಎಕ್ಸಾಮಲ್ಲಾದರೂ ಕೂಡ ಅಷ್ಟೇ ಓಕೆ ಸೊ ದಿಸ್ ಈಸ್ ರಿಗಾರ್ಡಿಂಗ್ ದಿ ಕ್ಯಾಲ್ಕುಲೇಷನ್ ಆಫ್ ಬಾಂಡ್ ಆರ್ಡರ್ ಆ್ಯಂಡ್ ಪ್ರಿಡಿಕ್ಷನ್ ಆಫ್ ದೇರ್ ಬಾಂಡ್ ಸ್ಟ್ರೆಂತ್ ಬಾಂಡ್ ಎನರ್ಜಿ ಫಾಲೋಡ್ ಬೈ ದೇರ್ ಬಾಂಡ್ ಲೆಂತ್ ಅಗೈನ್ ವಿತ್ ದ ಮ್ಯಾಗ್ನೆಟಿಕ್ ಪ್ರಾಪರ್ಟಿ ಆಲ್ ದೀಸ್ ಕಾನ್ಸೆಪ್ಟ್ಸ್ ವರ್ ಡಿಸ್ಕಸ್ಡ್ ಇನ್ ದಿಸ್ ಟುಡೇಸ್ ಕ್ಲಾಸ್ ಆ್ಯಂಡ್ ಎಟ್ ದಿಸ್ ಸ್ಟೇಜ್ ದ ಕಾನ್ಸೆಪ್ಟ್ ಆಫ್ ಎಮ್ ಒ ಟಿ ಈಸ್ ಕಂಪ್ಲೀಟೆಡ್ ಆ್ಯಂಡ್ ಇನ್ ದ ನೆಕ್ಸ್ಟ್ ಕ್ಲಾಸ್ ವಿ ಆರ್ ಗೋಯಿಂಗ್ ಟು ಹ್ಯಾವ್ ಒನ್ ಮೋರ್ ಕಾನ್ಸೆಪ್ಟ್ ದಟ್ ಈಸ್ ಡೈಪೋಲ್ ಮೂಮೆಂಟ್ ಕಾನ್ಸೆಪ್ಟ್